6,495 ರೂಪಾಯಿ ಇರುತ್ತೆ ಇದರ ಪ್ರೈಸ್. 1,400 ರೂಪಾಯಿ ಕೊಡ್ತೀನಿ, ನೀವು ಚಾಲೆಂಜ್ ಮಾಡ್ತೀನಿ, ಮ್ಯಾನುಫ್ಯಾಕ್ಚರಿಂಗ್ ಹತ್ರ ಹೋಗ್ಬಿಟ್ಟು ತಗೊಂಬನ್ನಿ ನೋಡೋಣ. ಹೋಗ್ಬೇಕು ಹೆಂಗಿದೆ ನೋಡಿ. ಓಕೆ, ಇದು MRP ನೋಡ್ರೆ ನಿಮ್ಗೆ 3,000 ಚಿಲ್ಲರೆ ಬರುತ್ತೆ. ಹೌದು. ಓಕೆ, ನಾನು ಕೊಡೋದೆಷ್ಟು ನಿಮಗೆ? ಎಸ್ ಸರ್, ಬರೇ 1,000 ರೂಪಾಯಿ. ಇದು ನಾನು 2,000 rupees ಕೊಡ್ತೀನಿ. ಚೆಕ್ ಇನ್ ಬ್ಯಾಗ್ಸ್ ನೀವು ನೋಡಿ, ಮೈಕ್ರೋ ಓವನ್. ಈಗೆಲ್ಲ ರಂಜಾನ್ ಆಫರ್ ಅಲ್ಲಿ ಕೊಡ್ತಾ ಇರೋದು. ಆಮೇಲೆ ರಂಜಾನ್ ಮುಗಿದ್ಮೇಲೆ ಬಂದ್ ಕೇಳಿದ್ರೆ ನಾನು ಈ ಆಫರ್ ಸಿಕ್ಕಲ್ಲ ನಿಮ್ಗೆ. ಇದು ನಿಮ್ಗೆ 44,990. ನಾವು ಮಾಮೂಲಿ ಸೆಲ್ಲಿಂಗ್ ಪ್ರೈಸ್ ಇಸ್ 38,990. ನಾನು ಕೊಡ್ತಾ 31,192. 190. ಓಕೆ, ನಾನ್ ಕೊಡ್ತಾ ಇರೋದು ಬರೇ 33,000 rupees. LG ಸಿಂಗಲ್ ಡೋರ್ ನೋಡಿ, ಬ್ಯೂಟಿಫುಲ್. 5,000 ಕೊಡ್ತೀನಿ. ಓನ್ಲಿ 5,000. ಓನ್ಲಿ 5,000. 1,27,191 ರೂಪಾಯಿ ಇಟ್ಸ್ ಮಾರ್ಕೆಟ್ ಪ್ರೈಸ್. ಓಕೆ, ಇವರು ಆಫರ್ ಮಾಡಿ 85,000ಗೆ ಆನ್ಲೈನ್ ಅಲ್ಲಿ ಕೊಡ್ತಿದ್ದಾರೆ. ಓಕೆ, ನಾನ್ ಕೊಡ್ತಾ ಇರೋದು ಬರೇ 41,000 ರೂಪಾಯಿ. 6 to 8 ಡೈನಿಂಗ್ ಆನ್ಲೈನ್ ಗಿಂತ 50% ಡಿಸ್ಕೌಂಟ್ ಅಲ್ಲಿ ಕೊಡ್ತಿದ್ದಾರೆ. ಶೀಶಮ್ ಡೈನಿಂಗ್ ಟೇಬಲ್ ಸೆಟ್ 25,000 ರೂಪಾಯಿ ಕೊಡ್ತೀನಿ. ಇದು ಬೀಳೋದಿಲ್ಲ ಏನ್ ಸರ್? ಹಿಂದೆ ಹೋದ್ರೆ ಯಾನು ಬೀಳಲ್ಲ. ನೀವು ಇದು ರಾಕಿಂಗ್, ಇದು ಮೋಟರ್ ಮಾಡ್ರೆ ಹಿಂದೆ ಮುಂದೆ ಹೋಗುತ್ತೆ. ಸ್ಪೋರ್ಟ್ಸ್ ಶೂಸ್ ತುಂಬಾನೇ ಬೆಸ್ಟ್ ಆಗಿದೆ, ಸಾಕಾಗಿದೆ. ಬ್ರಾಂಡ್ ಐಟಮ್. ಬರೀ 750 ರೂಪಾಯಿ ಕೊಡ್ತೀನಿ. ಓನ್ಲಿ ಯಾವ ತಗೊಂಡ್ರು ಸರ್? ಯಾವ ತಗೊಂಡ್ರೆ ಇವತ್ತೇನು ಆಫರ್ ತಂದಿದ್ದೀರಾ ಸರ್? ಸರ್, ನಾನು ಇವಾಗ ರಂಜಾನ್ ಫೆಸ್ಟಿವಲ್ ನಡೀತಾ ಇದೆ. ಓಕೆನಾ, ನಾನು ರಂಜಾನ್ ಫೆಸ್ಟಿವಲ್ ಅಲ್ಲಿ ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ. ಓಕೆನಾ, ನಾನ್ ಕೊಡೋ ಆಫರು ನೀವು ಮ್ಯಾನುಫ್ಯಾಕ್ಚರಿಂಗ್ ಹತ್ರನ ಹೋಗಿ ತರಕ್ಕಾಗಲ್ಲ. ಓಕೆನಾ, ಆ ಆಫರ್ ನಾನು ನಿಮಗೆ ಕೊಡ್ತೀನಿ. ಓಕೆ, ಫಸ್ಟ್ ಪ್ರಾಡಕ್ಟ್ ನಾನು ಎಲ್ಲ ಪ್ರಾಡಕ್ಟ್ ತೋರಿಸ್ತೀನಿ. ಓಕೆ, ನಮ್ಮಲ್ಲಿ ಏನೇನ್ ಐಟಮ್ಸ್ ಎಲ್ಲ ದೊರೆಯುತ್ತೆ. ಇದು ಮುರುಗನ್ ಎಂಟರ್ಪ್ರೈಸಸ್, ಜರಣ್ನಹಳ್ಳಿ, JP ನಗರ ಅಂತ. ಇದು ಸಾರಕಿ ಸಿಗ್ನಲ್ ಇಂದ ಪಿಲ್ಲರ್ ನಂಬರ್ 76 ಆಪೋಸಿಟ್ ರೋಡ್, ಫಸ್ಟ್ ಲೆಫ್ಟ್. VRL ಬಿಲ್ಡಿಂಗ್, ನೆಕ್ಸ್ಟ್ ಬಿಲ್ಡಿಂಗ್ ನಂದು. VRL ಆಫೀಸ್ ಇದೆ, ಅದು ನೆಕ್ಸ್ಟ್ ಬಿಲ್ಡಿಂಗ್ ನಂದು. ಓಕೆನಾ, ಮತ್ತೆ ಟೋಟಲಿ ಎಷ್ಟು ಬ್ರಾಂಚ್ ಇದಾವೆ ಸರ್ ನಿಮ್ದು? ಸರ್, ನಂದು 5-6 ಬ್ರಾಂಚಸ್ ಇದೆ, 4 ಬ್ರಾಂಚಸ್ ಇದೆ. ಹೌದು. ಇವಾಗ ನೀವು ಇರೋದು ಈಗ ಮುರುಗನ್ ಎಂಟರ್ಪ್ರೈಸಸ್. ಓಕೆನಾ, ಇಲ್ಲಿ ಏನೇನೆಲ್ಲ ದೊರೆಯುತ್ತೆ ನಿಮ್ಗೆ? ಗ್ಯಾಸ್ ಸ್ಟವ್, ಕಡಾಯಿ ಸೆಟ್ಟು, ಕುಕ್ಕರು, ಕಿಚನ್ ಅಪ್ಲಯನ್ಸಸ್ಸು, ಮತ್ತು ಚಿಮ್ನಿ, ಮತ್ತು ಡಿಶ್ ವಾಷರ್ಸು, ಫ್ರಿಜ್ಜು, ವಾಷಿಂಗ್ ಮಿಷಿನು, ಸೌಂಡ್ ಬಾರ್ಸು, ಫರ್ನಿಚರ್ಸು ಎಲ್ಲ ಸಿಕ್ಕಾಪಟ್ಟೆ ಐಟಮ್ಸ್ಗಳು ದೊರೆಯುತ್ತೆ. ಓಕೆನಾ, ನನ್ನ ಪ್ರೈಸು ನೀವು ಯಾವುದೇ ಎಲ್ಲಿನೂ ತರಕ್ಕಾಗಲ್ಲ, ಆ ಥರ ಪ್ರೈಸಲ್ಲಿ ಕೊಡ್ತೀನಿ. ಯಾರು ಸ್ಕಿಪ್ ಮಾಡ್ತೀರಾ ನೋಡಿ. ಓಕೆನಾ, ಒಂದು ಇವಾಗ ಸಪೋಸ್ ಏನು ಹೇಳ್ತಾರೆ ಸರ್, ಎಲ್ಲ 50% ಡಿಸ್ಕೌಂಟ್ ಅಂತೀರ, 50% ಡಿಸ್ಕೌಂಟ್ ಅಂತೀರಾ ಅಂತಾರೆ. ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅಲ್ಲಿ 50% ಡಿಸ್ಕೌಂಟ್ ಸಿಗಲ್ಲ. ಮಿಕ್ಕಿದ ಎಲ್ಲಾ ತರದಲ್ಲೂ ನಿಮ್ಗೆ 50% ಸಿಗುತ್ತೆ, 50% ಗಿಂತ ಜಾಸ್ತಿನೂ ಸಿಗುತ್ತೆ. ಓಕೆ, ಫ್ರಿಜ್, ವಾಷಿಂಗ್ ಮಿಷಿನ್ ಅಲ್ಲಿ ಅಂದ್ರೂ ಮಾರ್ಕೆಟ್ ಗಿಂತ ಕಮ್ಮಿನೇ ಇರುತ್ತೆ. ಮಾರ್ಕೆಟ್ ಗಿಂತ ಕಮ್ಮಿ ಬಿಡಿ ಸರ್, ಮ್ಯಾನುಫ್ಯಾಕ್ಚರಿಂಗ್ ಗಿಂತ ಕಮ್ಮಿ ಇರುತ್ತೆ. ಓಕೆ, ಬಟರ್ಫ್ಲೈ ಇದು 3 ಬರ್ನರ್ ಸೀಲ್ಡ್ ಪ್ಯಾಕೆಟ್ ನೋಡಿ, ಬೇಲ್ಪಟ್ಟಿ ಸಮೇತ ಇದೆ. ಓಕೆ, ನಾನು ಓಪನ್ ಮಾಡ್ತೀನಿ ನೋಡಿ. ಈಗ ನಿಮ್ಮ ಮುಂದೆ ಓಪನ್ ಸೀಲ್ಡ್ ಪ್ಯಾಕೆಟ್ ಓಪನ್ ಮಾಡಿದೆ. ನೆಕ್ಸ್ಟ್ ಇವಾಗ ಕವರ್ ಓಪನ್ ಮಾಡ್ತೀನಿ. ಇದು ಏನು ಪ್ರಾಡಕ್ಟ್ ಇದೆ ಸರ್? ಇದು ಸರ್, ಇದು ಬಟರ್ಫ್ಲೈ ಗ್ಯಾಸ್ ಸ್ಟವ್ 3 ಬರ್ನರ್ ಆಗಿರುತ್ತೆ. ಇಲ್ಲಿ ಮೇಲ್ಗಡೆ ಸಹ ನೋಡಿ ಫೋಟೋ ಕಾಣ್ತಾ ಇದೆ. ಓಕೆ, ಹೆಂಗಿದೆ ನೋಡಿ. ಹೌದು. ಓಕೆ, ಕವರ್. ಇದು ಪ್ರೈಸ್ ಎಷ್ಟು ಬನ್ನಿ. ಸರ್, ಪ್ರೈಸ್ ನೋಡಿ. ಹೌದು, ಪ್ರೈಸ್ ನೋಡೋದಾದ್ರೆ ಇಲ್ಲಿ ನಿಮಗೆ 6,495 ರೂಪಾಯಿ ಇರುತ್ತೆ ಇದರ ಪ್ರೈಸ್. MRP 50% ಅಂದ್ರೆ ಎಷ್ಟಾಯ್ತು? 50% 3,500 ನಾನು 2,400 ರೂಪಾಯಿ ಕೊಡ್ತೀನಿ, ನೀವು ಚಾಲೆಂಜ್ ಮಾಡ್ತೀನಿ, ಮ್ಯಾನುಫ್ಯಾಕ್ಚರಿಂಗ್ ಹತ್ರ ಹೋಗ್ಬಿಟ್ಟು ತಗೊಂಬನ್ನಿ ನೋಡೋಣ. ಮೋರ್ ದೆನ್ 50% ಡಿಸ್ಕೌಂಟ್ ಕೊಡ್ತಾ ಇದೆ. ಮತ್ತೆ ಎಲ್ಲ ಬೆಸ್ಟ್ ಕ್ವಾಲಿಟಿ ಹೊಸ ಐಟಮ್ ನೋಡಿ ಹೆಂಗಿದೆ ಸರ್. ಓಕೆ, ನೋಡಿ ಈಗ ಏನು ಹೇಳ್ಬೇಕು, ಹೆಂಗಿದೆ ನೋಡಿ. ಫುಲ್ ಹೊಸ ಐಟಮ್ನೇ ಇರುತ್ತೆ, ಯಾವುದೇ ಯೂಸ್ಡ್ ಐಟಮ್ ಇರಲ್ಲ, ಫುಲ್ ಹೊಸ ಐಟಮ್ನೇ ಕೊಡ್ತಿದ್ದಾರೆ. ಹಾಂ ಸರ್, ಇದಕ್ಕೇನಾದ್ರು ವಾರಂಟಿ ಎಲ್ಲ ಇರುತ್ತೆ ಸರ್? ಬ್ರ್ಯಾಂಡ್ ವಾರಂಟಿ ಸಮೇತ ಇರುತ್ತೆ, ನೀವು ತಲೆನೇ ಕೆಡ್ಸ್ಕೊಳ್ಳಲ್ಲ. ಬ್ರ್ಯಾಂಡ್ ವಾರಂಟಿ ಇರುತ್ತೆ, ಬ್ರ್ಯಾಂಡ್ ಇರುತ್ತೆ. ಓಕೆನಾ, ಓಕೆ, ಸೀಲ್ಡ್ ಪ್ಯಾಕೆಟ್ ಇರುತ್ತೆ. ಓಕೆ, ಎಸ್. 3 ಬರ್ನರ್ ಗ್ಯಾಸ್ ಸ್ಟವ್ ನಾನು ಕೊಡ್ತಾ ಇದ್ದೀನಿ ನಿಮಗೆ 2,400 ರೂಪೀಸ್ಗೆ. ವಾವ್, ಓನ್ಲಿ 2,400ಗೆ. ಇದರಲ್ಲಿ 2 ಬರ್ನರ್ ಕೊಡ್ತೀನಿ 1,500ಗೆ. ಹಾಂ ಸರ್, ಇಷ್ಟು ಕಮ್ಮಿ ಬೆಲೆ? ಹೌದು. ಎಲ್ಲೂ ತರಕ್ಕಾಗಲ್ಲ, ನಾನು ಚಾಲೆಂಜ್ ಅಲ್ಲಿ ಕೊಡ್ತೀನಿ. ಆರಾಮಾಗಿ ಬಂದವರು 100% ಕೊಂಡ್ಕೊಂಡು ಹೋಗ್ಬೋದು. ಒಂದು, ನನ್ನಲ್ಲಿ ಎಲ್ಲಾ ಕಸ್ಟಮರ್ಸ್ಗೂ, ವಿಡಿಯೋ ನೋಡೋ ಎಲ್ಲಾ ಕಸ್ಟಮರ್ಸ್ಗೂ ಗೊತ್ತು, ತುಂಬಾ ಜನ ನನ್ನ ಹತ್ರ ಬರ್ತಾರೆ. ನಮ್ಮಲ್ಲಿ ಒಂದು ದಿವಸಕ್ಕೆ ಕಮ್ಮಿ ಅಂದ್ರೆ, ಒಂದು ಸಿಂಪಲ್ ಆಗಿ ಹೇಳಕ್ ನೋಡಿದ್ರೆ 10 ಜನ ಕಸ್ಟಮರ್ ಬಂದ್ರೆ ಅದ್ರಲ್ಲಿ 9 ಜನ ಕಸ್ಟಮರ್ ಅನ್ನು ನಮ್ಮ ಹತ್ರ ಪರ್ಚೇಸ್ ಮಾಡೇ ಮಾಡ್ತಾರೆ. ಅದ್ರಲ್ಲಿ 8 ಜನ ಕಸ್ಟಮರ್ ಆದ್ರೂ ರಿಪೀಟ್ ಬಂದೇ ಬರ್ತಾರೆ. ಆತರ ನನ್ನಲ್ಲಿ ಸೇಲ್ಸ್ ನಡೀತಾ ಇರುತ್ತೆ, ಹೋಗ್ತಾ ಇರುತ್ತೆ, ತಗೊಂಡ್ ಹೋಗ್ತಾರೆ. ಈಗ ಇದು ಪ್ರೆಸ್ಟಿ ಪಿಜನ್ದು ಕಡಾಯಿ ಸೆಟ್. ಓಕೆ, 7 ಪೀಸ್ ಅನ್ನ ಇರ್ಲಿ, 3 ಪೀಸ್ ಅನ್ನ ಇರ್ಲಿ, 4 ಪೀಸ್ ಇರ್ಲಿ, 5 ಪೀಸ್ ಇರ್ಲಿ, ವಾಟ್ ಎವರ್ ಇರ್ಲಿ. ಓಕೆ, ಇದು MRP ನೋಡ್ರೆ ನಿಮ್ಗೆ 3,000 ಚಿಲ್ಲರೆ ಬರುತ್ತೆ. ಹೌದು. ಓಕೆ, ನಾನ್ ಕೊಡೋದೆಷ್ಟು ನಿಮ್ಗೆ? ಎಸ್ ಸರ್, ಬರೇ 1,000 ರೂಪಾಯಿ. ಬರೀ 1,000 ರೂಪಾಯಿ. ಈಗ ನೋಡಿ, ನಿಮ್ ಮುಂದೆನೆ
ನೋಡಿ ಇದು ಸರ್ ನೋಡಿ ಸೀಲ್ ಪ್ಯಾಕ್ ಇದು ಪಿಜನ್ ಅವ್ರದ್ದು. ಓಕೆ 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 ಓಪನ್ ಮಾಡೋಣ ಈಗ. ಎಸ್ ಇದು ಸಹಿತ ನಿಮಗೆ ಫುಲ್ ಬ್ರ್ಯಾಂಡ್ ವಾರಂಟಿ ಜೊತೆಗೆ ಇರುತ್ತೆ. ಪ್ರತಿಯೊಂದು ಸಹಿತ ಹೊಸ ಐಟಮ್ನೇ ಇರುತ್ತೆ. ಹಾಗೂ ನೀವು ಎಷ್ಟು ಬೇಗ ಬರ್ತೀರಾ ಅಷ್ಟು ಆಮೇಲೆ ಸ್ಟಾಕ್ ಆದ್ಮೇಲೆ ನಾನು ಅವದನ್ನ ನೋಡಿದ ಹಳೆ ವಿಡಿಯೋ ಎಲ್ಲ ನೋಡ್ಕೊಂಡ್ ಬರ್ಬೇಡಿ. ಓಕೆನಾ, ಹೊಸ ವಿಡಿಯೋಸ್ ಹಾಕ್ತಾನೆ ಇರ್ತೀನಿ, ಹೊಸ ವಿಡಿಯೋಸ್ ನೋಡ್ತಾನೆ ಇರಿ. ನೋಡಿ ಇದರಲ್ಲಿ ಇದು ಲಿಡ್ಡು, ಆಮೇಲೆ ನೋಡಿ ಇದನ್ನ ನೋಡಿ ಫುಲ್ ಕಲರ್ಫುಲ್ ಎಲ್ಲ ನೋಡಿ ಫಸ್ಟ್ ಕ್ಲಾಸ್ ಐಟಮ್ಸ್. ಕಡಾಯಿ ಸೆಟ್ಟು, ತವಾ, ಫ್ರೈ ಪ್ಯಾನ್ ಎಲ್ಲ ಇಷ್ಟು ಐಟಮ್ ಇದೆ ರೀ. ಓಕೆ, ಬರೇ 1000 ರೂಪಾಯಿ ಎಲ್ಲ. ಅದೇ ತರ ಇದ್ರಲ್ಲಿ ಯಾವ ಬ್ರ್ಯಾಂಡ್ಸ್ ಅಲ್ಲೂ ಇದೆ ನೋಡಿ. ಇದ್ರಲ್ಲಿ 3 ಪೀಸ್ ಸೆಟ್ಟು ಬರುತ್ತೆ. ನಿಮ್ಮ ವಾಟ್ ಯು ಕಾಲ್ಡ್ ಇದು ನೋಡಿ, ಇದು ಪ್ರೆಸ್ಟೀಜು. ಹಾ ಸರ್, ಪ್ರೆಸ್ಟೀಜ್ ಅಲ್ಲಿ ಎಲ್ಲ ಬ್ರ್ಯಾಂಡ್ಸ್ ನೋಡಿ. ಪ್ರೆಸ್ಟೀಜ್ ನೋಡಿ ಕಲರ್ಫುಲ್, ಇದು 1000 ರೂಪಾಯಿ. ಇದು ನೋಡಿ ಎಷ್ಟು ಬೆಸ್ಟ್ ಆಗಿದಾವೆ. ಯಾವ್ದು ಸ್ಟಾಕ್ ಇದೆ ಅದನ್ನ ಬರ್ಬೋದು, ತಗೊಂಡು ಹೋಗ್ಬೋದು ನೀವು. 100% ತಗೊಂಡು ಹೋಗ್ಬೋದು. ನನ್ನ ಅಂಗಡಿಗೆ ಬಂದವ್ರು ಯಾರು ತಗೊಂಡು ಹೋಗ್ದಿರೋರು ಯಾರು ಸಾಧ್ಯ ಇಲ್ಲ ಸರ್. ಹೌದು, ಆ ರೀತಿ ಪ್ರೈಸ್ ರೇಂಜ್ ಇದೆ, ಪ್ರೈಸ್ ಇರುತ್ತೆ, ಕ್ವಾಲಿಟಿ ಇರುತ್ತೆ, ಬ್ರ್ಯಾಂಡ್ ಇರುತ್ತೆ, ಬ್ರ್ಯಾಂಡ್ ವಾರಂಟಿ ಇರುತ್ತೆ. ವೈ ಟೆನ್ಷನ್, ನೋ ಟೆನ್ಷನ್. ಎಸ್ ಸರ್, ಅದೇ ರೀತಿ ಮತ್ತೆ ಇವೆಲ್ಲ ಕಾಪಿ ಏನು ಇರೋದಿಲ್ಲ ಸರ್. ಕಾಪಿಯಾ ಸರ್? ಕಾಪಿ ಟೀ ಎಲ್ಲ ಮಾರಲ್ಲ ಸರ್. ಈ ರೀತಿ ಎಲ್ಲ ಒರಿಜಿನಲ್ ಪ್ರಾಡಕ್ಟ್, ಎಲ್ಲ ಒರಿಜಿನಲ್ ಪ್ರಾಡಕ್ಟ್ ಹೊಸ ಐಟಮ್ ಇರ್ತವೆ. ಹೊಸ ಐಟಮ್ ಇವಾಗ ನಾನು ನಿಮ್ಗೆ ತೋರಿಸಿದಲ್ಲಿ ಯಾವ್ದು ಹಳೇದಿದೆ. ಹೌದು ಸರ್, ಯಾವ್ದು ಗೊತ್ತಾಗ್ಬಿಡುತ್ತೆ. ಹೌದಲ್ವಾ? ಆಮೇಲೆ ಈ ತರ ನೋಡಿ ಪಿಜನ್ ಕುಕ್ಕರ್, ಇದೆಲ್ಲ MRP ಇಂದ 50%. ಇವೆಲ್ಲ MRP ಇಂದ 50%. ಓಕೆ, ಚಿಮ್ನಿ ಎಲಿಕಾ, ಇಲ್ಲಿ ಬನ್ನಿ ನೋಡಿ. ಎಲಿಕಾ ಚಿಮ್ನಿ ಇಲ್ಲಿ ನೋಡಿ. ಎಲಿಕಾ, ಹೌದು, ಎಲಿಕಾ ಎಲ್ಲ ಬ್ರ್ಯಾಂಡ್. ಎಲಿಕಾ ಇವೆಲ್ಲ ಏನ್ ಪ್ರೈಸ್ ಇರ್ತಾವ ಸರ್? ನನ್ನ ಪ್ರೈಸ್ ನಿಮ್ಗೆ ಅನ್ಬಿಲಿಯಬಲ್ ಇರುತ್ತೆ. ಪ್ರೈಸ್ ಹೋಲ್ಸೇಲ್ ಪ್ರೈಸ್. ನೀವು ತರ ಮ್ಯಾನುಫ್ಯಾಕ್ಚರಿಂಗ್ ಅಂತಾನೆ ಹೋಗಿ ತರಕ್ ಆಗಲ್ಲ. ಓಕೆನಾ, ಆ ಪ್ರೈಸ್ ನ ಕೊಡಿ. ನೀವು ಕೇಳ್ಬೋದು, ನೀವು ಮ್ಯಾನುಫ್ಯಾಕ್ಚರಿಂಗ್ ಇಂತ ಕಮ್ಮಿ ಹೆಂಗ್ ಸರ್ ಕೊಡ್ತೀರಾ ಅಂತ. ಹೌದು, ಓಕೆನಾ. ನಾನೇನಂದ್ರೆ ಬಲ್ಕ್ ಬೈ ಮಾಡ್ತೀನಿ. ಓಕೆನಾ, ಬಲ್ಕ್ ಬೈ ಮಾಡಿ ತುಂಬಾ ತೀರಾ ಕಮ್ಮಿ ಮಾರ್ಜಿನ್ ಇಟ್ಕೊಂಡು ಕಸ್ಟಮರ್ ಕೊಡ್ತೀನಿ. ಓಕೆನಾ, ಅಷ್ಟೇ ಬಿಟ್ರೆ ಬೇರೆ ಎಂತದ್ದು ಇದಲ್ಲ. ಬ್ರ್ಯಾಂಡ್ ವಾರಂಟಿ ಸಿಗುತ್ತೆ. ಇವಾಗ ಫ್ಯಾಬರ್ ಅಲ್ಲಿ ತಗೊಂಡ್ರೆ ಫ್ಯಾಬರ್ ಬ್ರ್ಯಾಂಡ್ ವಾರಂಟಿ ಸಿಗುತ್ತೆ. ಮತ್ತೆ ನೋಡಿ ಹಿಂಡ್ವೇರ್ ತಗೊಂಡು ಹಿಂಡ್ವೇರ್ ಅಲ್ಲಿ ಸಿಗುತ್ತೆ, ಎಲಿಕಾ ಸಿಗುತ್ತೆ, ಪ್ರೆಸ್ಟೀಜ್ ಅಲ್ಲಿ ತಗೊಂಡ್ರೆ ಪ್ರೆಸ್ಟೀಜ್ ಸಿಗುತ್ತೆ, ಉಷಾದಲ್ಲಿ ತಗೊಂಡ್ರೆ ಉಷಾದಲ್ಲಿ ಸಿಗುತ್ತೆ, ಬಟರ್ಫ್ಲೈ ಅಲ್ಲಿ ತಗೊಂಡ್ರೆ ಬಟರ್ಫ್ಲೈ ಸಿಗುತ್ತೆ. ನಿಮ್ಗೆ ಎಲ್ಲಿ ತಗೊಂಡ್ರೆ ಬ್ರ್ಯಾಂಡ್ ವಾರಂಟಿ ಸಿಗುತ್ತೆ. ಬನ್ನಿ ನನ್ನ ಜೊತೆ ಬನ್ನಿ, ಒಳ್ಳೊಳ್ಳೆ ಐಟಮ್ ತೋರಿಸ್ತೀನಿ. ಬನ್ನಿ, ಯಾರು ಸ್ಕಿಪ್ ಮಾಡಿದ್ರೆ ನೋಡಿ, ಒಳ್ಳೊಳ್ಳೆ ಐಟಮ್ ತೋರಿಸ್ತೀನಿ. ಹೌದು, ರಾಶಿ ಪ್ರಾಡಕ್ಟ್ಸ್ ಇದಾವೆ ನೋಡಿ. ಇದು ಟೂಲ್ಸ್ ಮಿಷಿನ್, ಟೂಲ್ಸ್ ನೋಡಿ. ಗ್ರೈನೇಟ್ ಇದು ಮಾಡ್ತಾರಲ್ಲ, ಗ್ರೈನೇಟ್ ಮತ್ತೆ ಟೂಲ್ಸ್ ಐಟಮ್ಸ್ ಬೆಜ್ಜನ್ ಇದೆ ನನ್ನ ಹತ್ರ. ಡ್ರಿಲ್ಲಿಂಗ್ ಮಿಷಿನ್ ನೋಡಿ, ಅದು ಕಿಟ್ಟು, ಫುಲ್ ಕಿಟ್ ಸಿಗುತ್ತೆ. ಕಿಟ್ಗಳೆಲ್ಲ ಸಿಗುತ್ತೆ ನೋಡಿ. ಹಿಂಗಿದೆ ಬಾಸ್ ಕಿಟ್ಟು. ಅದ್ರ ಸ್ಟಾಕ್ ಇರೋರ್ಗು ಆಮೇಲೆ ನೀವು ಖಾಲಿ ಆಗ್ಬಿಟ್ಮೇಲೆ ಸರ್ ನೀವು ಬಂದು ನೋಡ್ಸಿದ್ರಿ, ನಾನು ಬಂದಾಗ ಅಲ್ಲಿ ಇಲ್ಲ. ಹೌದು, ಅದೆಲ್ಲ ಹೇಳ್ಬೇಡಿ. ಇಲ್ಲೂ ಸಹ ನೋಡ್ತಿರ್ಬೋದು ಎಷ್ಟು ಹೆಚ್ಚು ಪ್ರಾಡಕ್ಟ್. ಇದು ಬರೀ ಇದು ರಂಜಾನ್ ವರ್ಗು ಮಾತ್ರ ಈ ಆಫರ್. ರಂಜಾನ್ ಆದ್ಮೇಲೆ ಬೇರೆ ವಿಡಿಯೋ ಬರ್ತದೆ, ಬೇರೆ ಆಫರ್ಸ್ ಬರ್ತಾ ಇರುತ್ತೆ. ಪ್ರಾಡಕ್ಟ್ ಎಲ್ಲವೂ ತುಂಬಾ ಬೇಗ ಸ್ಟಾಕ್ ಔಟ್ ಆಗ್ತಾನೆ ಇರುತ್ತೆ ನೋಡಿ. ಡಿನ್ನರ್ ಸೆಟ್, ಇವಾಗ ರಂಜಾನ್ಗೆ ಯಾರಿಗಾನ ಗಿಫ್ಟ್ ಕೊಡ್ಬೋದು ನೀವು. ಹೌದು, ನಿಮ್ಮ ಮನೇಲಿ ಡಿನ್ನರ್ ಪ್ಲೇಟ್ಸ್ ಎಲ್ಲ ಹಾಕಿ ಒಳ್ಳೆ ಬಿರಿಯಾನಿ ಹೊಡ್ಸ್ಬೋದು. ಹೌದು ಸರ್, ಅದೇ ರೀತಿ ನೆಕ್ಸ್ಟ್ ಮತ್ತೆ ಏರ್ ಪ್ಯೂರಿಫೈಯರ್, ಮತ್ತೆ ಫುಡ್ ಪ್ರೊಸೆಸರ್, ಮತ್ತೆ ಸ್ಟೀಮರ್. ಅಂದ್ರೆ ನೀವು ಬಟ್ಟೆನ ಹಂಗೆ ನೇತಾಕ್ಬಿಟ್ಟು ಅದ್ರಲ್ಲಿ ಹಂಗೆ ಸ್ಟೀಮ್ ಮಾಡ್ಬೋದು. ಬ್ಲೆಂಡರ್ ಮಿಷಿನ್ಸ್. ಓಕೆ, ಸುಮಾರು ನೋಡಿ. ಕೆಟ್ಲು, ಪ್ರೆಸ್ಟೀಜ್ ಎಲ್ಲ ಬ್ರ್ಯಾಂಡ್ಸ್ ನೋಡಿ. ಏರ್ ಪ್ಯೂರಿಫೈಯರ್, ಏರ್ ಫ್ರೈಯರ್ ಎಲ್ಲ, ಏರ್ ಫ್ರೈಯರ್ಸ್ ಎಷ್ಟು ಐಟಮ್ಸ್ ಇದೆ ನೋಡಿ. ನೋಡಿ ಕೆಳಗಡೆ ಮೇಲೆ ಫುಲ್ ಆಗಿ ಐಟಮ್ಸ್ ಇರುತ್ತೆ ನೋಡಿ. ಬೆಡ್ ಸ್ಪ್ರೆಡ್ 350 ರೂಪೀಸ್. ಬೆಡ್ ಸ್ಪ್ರೆಡ್ ಇವೆಲ್ಲ 350, ಇದೆಲ್ಲ ಬ್ರ್ಯಾಂಡ್ ಸರ್. ಕಾಸ್ಟ್ಲಿ ಬರುತ್ತೆ ನಿಮ್ಗೆಲ್ಲ. ಅದೆಲ್ಲ 1500, 2000 ಎಲ್ಲ ತರ ಬರುತ್ತೆ ನೋಡಿ. ಫಿಲಿಪ್ಸ್ ಮಿಕ್ಸರ್ ಗ್ರೈಂಡರು, ಪಾಲಿಕ್ಯಾಬ್ ಫ್ಯಾನ್, ಓರಿಯಂಟ್ ಫುಲ್ ಸೀಲ್ ಪ್ಯಾಕೆಟ್ ನೋಡ್ತಿರ್ಬೋದು. ಹೆಂಗಿದೆ ನೋಡಿ. ಫ್ಯಾನ್ ಏನ್ ರೇಟ್ ಕೊಡ್ತೀವಿ? MRP ಇಂದ 50% ಕೊಡ್ತೀನಿ ತಗೊಳ್ಳಿ. ಹಾ ಸರ್, ಓಕೆ ಓಕೆ. MRP ಇಂದ 50%. ಅದು ಬ್ರ್ಯಾಂಡ್ ಅಲ್ಲಿ ಕೊಡ್ತೀನಿ ನಿಮ್ಗೆ, ಅನ್ಬ್ರ್ಯಾಂಡ್ ಅಲ್ಲ ನಾನು ಕೊಡ್ತೇನೆ, ಬ್ರ್ಯಾಂಡ್. ಹೌದು, ಓಕೆ. ಬನ್ನಿ, ನೆಕ್ಸ್ಟ್ ಇನ್ನ ಒಳ್ಳೆ ಐಟಮ್ ತೋರಿಸ್ತೀನಿ. ಬನ್ನಿ, ಇಲ್ಲೆಲ್ಲೋ ಸಹ ಫ್ರಿಡ್ಜಸ್ ಅದು ನೆಕ್ಸ್ಟ್ ನೋಡೋಣ. ಫಸ್ಟ್ ನಾವೆಲ್ಲ ಈ ಐಟಮ್ಸ್, ಕಿಚನ್ ಐಟಮ್ಸ್ ಎಲ್ಲ ಕ್ಲೋಸ್ ಮಾಡ್ಕೊಳ್ಳೋಣ. ಹಾ ಸರ್, ಇದು ವಾಟರ್ ಪ್ಯೂರಿಫೈ ಪ್ಯೂರಿಟ್ ಕಾಪರ್ದು RO UV MF. ಓಕೆ, ಇವೆಲ್ಲ ಫಸ್ಟ್ ಕ್ಲಾಸ್ ಐಟಮ್ಸ್. ಬನ್ನಿ ಕೊಡ್ತೀನಿ ನೋಡಿ. ಮಕ್ಕಳಿಗೆ ಚೇರ್ ಟೇಬಲ್ಸ್ ಬೇಕಾದ್ರೆ ಕೊಡ್ತೀನಿ. ಮತ್ತೆ ನೋಡಿ ಸೌಂಡ್ ಬಾರ್ಸ್, JBL, ಸ್ಯಾಮ್ಸಂಗ್ ನೋಡಿ, ಸೋನಿ ಇದೆಲ್ಲ ನೋಡಿ. JBL ಡಿಬಾಸ್. ಇದರಲ್ಲೂ ತುಂಬಾ ಸ್ಟಾಕ್ ಅವೈಲೇಬಲ್ ಇದೆ. ನೋಡಿ ನೋಡಿ, ಎಷ್ಟು ಬೇಗ ಬರ್ತೀರಾ ಅಷ್ಟು ಬೇಗ ಸಿಗುತ್ತೆ. ಬನ್ನಿ, ಸೋನಿ ನೋಡಿ ತೋರಿಸ್ತೀನಿ. ಬನ್ನಿ, ಸೋನಿ ನೋಡಿ. ಹಾ ಸರ್, ಸೋನಿ ವಾವ್ 5.1 ಚಾನಲ್. ಹಾ ರೀ, ಓಕೆ. ಎಸ್, ಆಮೇಲೆ ನೋಡಿ ಆಕ್ವಾಗಾರ್ಡ್ ಸಹಿತ JBL ನೋಡಿದ್ರೆ ಹೆಂಗಿದೆ. ಹೌದು, ತುಂಬಾನೇ ಸ್ಟಾಕಿಂಗ್ ಇದೆ ನೋಡಿದ್ರಾ? ಹೌದು ಸರ್, ಹೌದು ನೋಡಿ. ಇದು ವ್ಯಾಕ್ಯೂಮ್ ಕ್ಲೀನರ್, ಯುರೇಕಾ ಫೋರ್ಸ್ ವೆಟ್ ಅಂಡ್ ಡ್ರೈ. ಜಬ್ಬರ್ ನೋಡಿ. ಆ ಕಡೆ ಬನ್ನಿ, ಸ್ಯಾಮ್ಸಂಗ್ ನೋಡಿ ಹೆಂಗಿದೆ ನೋಡಿ. ಸ್ಯಾಮ್ಸಂಗ್ ಹೌದು, ಹೆಂಗ್ ನಿಂತೈತೆ ನೋಡಿ ಎಲ್ಲ. ಟ್ರಾಲಿ ಬ್ಯಾಗ್ಸ್ ಎಲ್ಲ ಊರ್ಗ್ ಹೋಗ್ಬೇಕು. ಇವಾಗ ಸಮ್ಮರ್ ಎಲ್ಲ ಊರ್ಗ್ ಹೋಗ್ಬೇಕು. ಬ್ಯಾಗ್ ವೆಕೇಶನ್ ಎಲ್ಲ ಊರ್ಗ್ ಹೋಗ್ಬೇಕು.
ಊರ್ಗೆ ಹೋಗ್ಬೇಕಂದ್ರೆ ಬ್ಯಾಗ್ ಎತ್ತಕ್ ಹೋದ್ರೆ ಅಲ್ಲಿ ಇಲ್ಲಿ ಹೋಗ್ತಾರೆ ಓಕೆನಾ, ಇಲ್ಲಾಂದ್ರೆ ಆನ್ಲೈನ್ ಪರ್ಚೇಸ್ ಮಾಡ್ತಾರೆ, ಅದು ಬರೋ ತನಕ ವೆಯ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಶೋರೂಮ್ ಹೋದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾನು ಕಮ್ಮಿ ಕೊಡ್ತೀನಿ ನಿಮ್ಗೆ. ಏನ್ ರೇಟ್ ನೋಡಿ ಇದು ನಾನು 2000 rupees ಕೊಡ್ತೀನಿ. ಚೆಕ್ ಇನ್ ಬ್ಯಾಗ್ಸ್ ನೀವು ಇದು ಫ್ಲೈಟ್ ಒಳಗಡೆ ಎತ್ಕೊಂಡು ಹೋಗ್ಬೋದು. ಚೆಕ್ ಇನ್ ಕ್ಯಾಬಿನ್ ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು 3000, ಇದೆಲ್ಲ 3000. ಓಕೆ ಇದೆಲ್ಲ 3000 ಇದು ಅದಕ್ಕಿಂತ ದೊಡ್ಡದು 4000 ಅಷ್ಟೇ ಲಾಸ್ಟ್ ನಮ್ಮಲ್ಲಿ. ಎಷ್ಟನ ಇಲ್ಲಿ ಎಲ್ಲ ಯಾವುದೇ ಸೈಜ್ ಇದ್ರು ಯಾವುದೇ ಬ್ರ್ಯಾಂಡ್ ಇದ್ರು ಇದೇ ಪ್ರೈಸ್, ಎಲ್ಲ ಇದೇ ಪ್ರೈಸ್. ಎಲ್ಲ ನೋಡಿ ಎಲ್ಲ ಬ್ರ್ಯಾಂಡ್ಸ್ ಇರ್ತದೆ, ಪ್ರವಾಗು, ಅಮೆರಿಕನ್ ಟೂರಿಸ್ಟ್, ವೈಲ್ಡ್ ಕ್ರಾಫ್ಟ್ ಎಲ್ಲ ಮಿಕ್ಸ್ ಅಲ್ಲಿ ಇರುತ್ತೆ. ಚಿಕ್ಕ ಚೆಕ್ ಇನ್ ಬ್ಯಾಗ್ 2000, ಅದಕ್ಕಿಂತ ಮೀಡಿಯಂ ಸೈಜ್ 3000, ಅದಕ್ಕಿಂತ ದೊಡ್ಡ ಸೈಜ್ 4000. ಓಕೆ ಹಂಗೆ ನೋಡಿ ಮೈಕ್ರೋ ಓವನ್ ಈಗೆಲ್ಲ ರಂಜಾನ್ ಆಫರ್ ಅಲ್ಲಿ ಕೊಡ್ತಾ ಇರೋದು. ಆಮೇಲೆ ರಂಜಾನ್ ಮುಗಿದ್ಮೇಲೆ ಬಂದ್ ಕೇಳಿದ್ರೆ ನಾನು ಈ ಆಫರ್ ಸಿಕ್ಕಲ್ಲ ನಿಮ್ಗೆ, ಇದು ಸ್ಟಾಕ್ ಇರೋರ್ಗು ಮಾತ್ರ ಬಂದ್ ತೊಗೊಳ್ಳಿ. ನೋಡಿ ಮೈಕ್ರೋ ಓವನ್ ಅಲ್ಲಿ 50% ಆನ್ MRP. ಮೈಕ್ರೋ ಓವನ್ಸ್ ಎಲ್ಲ MRP ಅಲ್ಲಿ 50% MRP 10,000 5,000 4,000 2,000. ಓಕೆ ಏನಿದೆಯೋ MRP ಏನಿದೆ 50% ಬರುತ್ತೆ. ನೋಡಿ ಹೆಂಗಿದೆ ನೋಡಿ ಸ್ಯಾಮ್ಸಂಗ್, ಎಲ್ಲ ಸ್ಯಾಮ್ಸಂಗ್ ನೋಡಿ, ಎಲ್ಲ ಪ್ರೆಸ್ಟೀಜ್, ಎಲ್ಲ ನಿಮಗೆ OTG ಎಲ್ಲ ಸಿಗುತ್ತೆ ನನ್ನ ಹತ್ರ. ಓಕೆ ನೆಕ್ಸ್ಟ್ ಇವಾಗ ಹೋಗೋಣ ನಾವು ವಾಷಿಂಗ್ ಮಿಷಿನ್. ತುಂಬಾನೇ ವೆರೈಟೀಸ್ ಇದಾವೆ ಇಲ್ಲಿ ವಾಷಿಂಗ್ ಮಿಷಿನ್ ಅಲ್ಲೂ. ಬನ್ನಿ ಸ್ಯಾಮ್ಸಂಗ್ ಲೇಟೆಸ್ಟ್ ಟೆಕ್ನಾಲಜಿ, ವೈಫೈ ಟೆಕ್ನಾಲಜಿ ನೋಡಿ, ನಿಮ್ QR ಕೋಡ್ ಸಮೇತ ಇದೆ ನೋಡಿ. ಓಕೆ ಇದೇನ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀರಾ ಸರ್? ಇದು ನಿಮ್ಗೆ 44,990. ನಾವು ಮಾಮೂಲಿ ಸೆಲ್ಲಿಂಗ್ ಪ್ರೈಸ್ ಇಸ್ 38,990. ನಾನು ಕೊಡ್ತಾ 31,192. ರಂಜಾನ್ ಸ್ಪೆಷಲ್ ಆಫರ್ ಪ್ರೈಸ್. ಮತ್ತೆ LG, ಬಾಷ್. ಓಕೆ ಬನ್ನಿ ಅವೈಲೇಬಲ್ ಇದೆ ಬಾಷ್. ಓಕೆ ಟಾಪ್ ಲೋಡ್ ವಾಷಿಂಗ್ ಮಿಷಿನ್, ಗೋದ್ರೇಜ್, ಆಮೇಲೆ IFB ಇವೆಲ್ಲ ವಾರಂಟಿನೂ ಇರ್ತಾವಲ್ಲ ಸರ್? ಬ್ರ್ಯಾಂಡ್ ವಾರಂಟಿನೂ ಇರುತ್ತೆ ಸರ್. ಓಕೆ 190. ಓಕೆ ನಾನ್ ಕೊಡ್ತಾ ಇರೋದು ಬರೀ 33,000 rupees. ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಬೆಲೆಗೆ ನೋಡಿ, ಒಂದ್ ನಿಮಿಷ ತೆಗಿತೀನಿ. ಹೇಗೆ ನೋಡಿ ಸೀಲ್ಡ್ ಪ್ಯಾಕೆಟ್. ಹೌದು, ಈ ರೀತಿ ಎಲ್ಲ ವಾರಂಟಿ ಕಾರ್ಡ್ ಎಲ್ಲಾನು ಎಲ್ಲ ಇರುತ್ತೆ. ಓಕೆ ನೆಕ್ಸ್ಟ್ ಒನ್ ಡೋರ್ ತೆಗಿತೀನಿ. ನೋಡಿ ಹೆಂಗಿದೆ, 3 ಡೋರ್ ಇದೆ ಸರ್. ಇದು ಒಂಥರ ಲೇಟೆಸ್ಟ್ ಟೆಕ್ನಾಲಜಿ. ನೋಡಿ ಹೆಂಗಿದೆ, ಡಿಫರೆಂಟ್ ಆಗಿದೆ ಮಾಡೆಲ್. ಕಂಪ್ಲೀಟ್ ನೋಡೋದಾದ್ರೆ ಕಂಪ್ಲೀಟ್ಲಿ ಟೋಟಲಿ ಡಿಫರೆಂಟ್, ಫುಲ್ ಬ್ರಷ್ ಕಲರ್ ಟೋಟಲಿ ಡಿಫರೆಂಟ್. ನೋಡಿ ಸ್ಯಾಮ್ಸಂಗ್ ಫ್ರಂಟ್ ಲೋಡ್, ಆಮೇಲೆ ಇದು ಟಾಪ್ ಲೋಡ್. ಸರ್ ಇದ್ರಲ್ಲಿ ಸಹ ನೆಕ್ಸ್ಟ್ ಫ್ರಿಡ್ಜ್ ನೋಡ್ತೀನಿ ಬನ್ನಿ. ಫ್ರಿಡ್ಜಸ್ ಅಲ್ಲೂ ಸಹ ಕೆಲವು ವೆರೈಟೀಸ್ ಈಗ ಬಂದಿದೆ, ಹೊಸ ವೆರೈಟೀಸ್ ಅಂತ. ಇಲ್ಲೂ ವಾಷಿಂಗ್ ಮಿಷಿನ್ ಇದೆ, ತೋರಿಸ್ಬಿಡೋಣ ಬನ್ನಿ. ಇದು ಡೀಪ್ ಫ್ರೀಜರ್. ಓಕೆ ಡೀಪ್ ಫ್ರೀಜರ್ ನಿಮಗೆ 14,400 ಕೊಡ್ತೀನಿ ರೀ. ಬ್ಲೂ ಸ್ಟಾರ್ 14,900 ಗೆ. ಅದು ಡೀಪ್ ಫ್ರೀಜರ್. ಸರ್ ಆಮೇಲೆ ನೋಡಿ ಟಾಪ್ ಲೋಡ್ ವಾಷಿಂಗ್ ಮಿಷಿನ್, ಟಾಪ್ ಲೋಡ್ ಬಾಷ್ ಫ್ರಂಟ್ ಲೋಡ್, ಬಾಷ್ ಫ್ರಂಟ್ ಲೋಡ್, ಸ್ಯಾಮ್ಸಂಗ್ ಟಾಪ್ ಲೋಡು, ಮತ್ತೆ ಇದು ವಾಷರು, ಆಮೇಲೆ ಡ್ರೈಯರು, ಐಫಲ್ ಕೋನು. ಓಕೆ ಇದೆಲ್ಲ ಡಿಶ್ ವಾಷರ್ಸ್ ಆಮೇಲೆ ಬರೋಣ. ನೆಕ್ಸ್ಟ್ ಈಗ ನಾವು ಹೋಗೋದು ಫ್ರಿಡ್ಜಸ್. ನೋಡಿ ಸ್ಯಾಮ್ಸಂಗ್ 44,990. ನಾನ್ ಕೊಡ್ತಾ ಇದ್ದೆ 28,800 rupees. ನಾವು ಸೆಲ್ಲಿಂಗ್ ಪ್ರೈಸ್ ನಿಮ್ 35,990. ಓಕೆ ಆದ್ರೆ ರಂಜಾನ್ ಸ್ಪೆಷಲ್ ಆಫರ್ ನೋಡಿ ಹೆಂಗಿದೆ, ಡಿಸ್ಕೌಂಟ್ ಇದೆ. ವಾವ್ ನೋಡಿ ಎಷ್ಟು ಬೆಸ್ಟ್ ವೆರೈಟಿ ಇದೆ. ಪ್ಯಾಕೆಟ್. ಸರ್ ಓಕೆ ಅದೇ ರೀತಿ ಮತ್ತೆ ನೆಕ್ಸ್ಟ್ ವೆರೈಟಿ ಬನ್ನಿ. ಇದು ಸ್ಯಾಮ್ಸಂಗ್ ಕಂಪ್ಲೀಟ್ಲಿ ತುಂಬಾನೇ ಬೆಸ್ಟ್ ವೆರೈಟಿ ಇದಾವೆ ಎಲ್ಲವೂ ಸಹಿತ. ಅಂಡ್ ಗೋದ್ರೇಜ್ ಅಂಡ್ LG ಸಿಂಗಲ್ ಡೋರ್. LG ಸಿಂಗಲ್ ಡೋರ್ ನೋಡಿ ಬ್ಯೂಟಿಫುಲ್. ಇಲ್ಲಿ ನೋಡಿ 21,999 ರೂಪಾಯಿ ಮಾರ್ಕೆಟ್ ಪ್ರೈಸ್. ಓಕೆ ಇದು ಸ್ಪೆಷಲ್ ಪ್ರೈಸ್ ನಾವು ಕೊಡ್ತಾ ಇದ್ದು 16,990. ಈಗ ನಾನು ಕೊಡ್ತಾ ಇದ್ದು ಕೇವಲ 13,600 ರೂಪಾಯಿ. ಬೇಗ ಬನ್ನಿ, ಬೇಗ ಕೊಂಡ್ಕೊಂಡು ಹೋಗಿ. ಓಕೆ ಫಾಸ್ಟ್ ಆಗಿ ಬನ್ನಿ. ಆಮೇಲೆ ನೀವು ಆಗ್ಬಿಟ್ಮೇಲೆ ರಂಜಾನ್ ಆಗ್ಬಿಟ್ಮೇಲೆ ಬಂದ್ಬಿಡಿ ಸರ್ ನಾನು ಅದನ್ನ ನೋಡ್ದೆ, ನಾನು ತೆತ್ಕೊಂಡ್ಬಂದು ವಿಡಿಯೋ ತೋರಿಸಿದ್ರೆ ನಾನು ಕೊಡಕ್ಕಾಗಲ್ಲ. ಇವಾಗ್ಲೂ ಹೇಳ್ತಾ ಇದ್ದೀನಿ, ರಂಜಾನ್ ಒಳಗಡೆ ಮಾತ್ರ ಬನ್ನಿ ತಗೊಂಡೋಗಿ. ಓಕೆ ಆತರ ಯಾವಾಗ್ಲೂ ನಮ್ದು ಹತ್ರ ಆಫರ್ಗಳು ನಡೀತಾ ಇದೆ. ಬೇರೆ ಬೇರೆ ಆಫರ್ಸ್ ಬಿಡ್ತಾನೆ ಇರ್ತೀನಿ. ಓಕೆ ಬಟ್ ನಿಮ್ಗೆ ಶೋರೂಮ್ಗಿಂತ ಕಮ್ಮಿ ಆನ್ಲೈನ್ ಇರುತ್ತೆ, ಆನ್ಲೈನ್ಗಿಂತ ಕಮ್ಮಿ ನನ್ನ ಹತ್ರ ಸಿಗುತ್ತೆ ಯಾವಾಗ್ಲೂ. ಅದು ಮಂಡೇ ಮಾತ್ರ ಹಾಲಿಡೇ ಇರುತ್ತೆ ನನ್ನ ಹತ್ರ. ಮಂಡೇ ಮಾತ್ರ ಬರಕ್ ಹೋಗ್ಬೇಡಿ. ವೀಕ್ ಡೇಸ್ ಅಲ್ಲಿ ಎಲ್ಲ ಇರುತ್ತೆ, ಸಂಡೇನೂ ಓಪನ್ ಇರುತ್ತೆ. ಓಕೆ ಸರ್. ನೆಕ್ಸ್ಟ್ ಸ್ಯಾಮ್ಸಂಗ್ LG ಸಿಂಗಲ್ ಡೋರ್, ಸ್ಯಾಮ್ಸಂಗ್ LG ವಾಲ್ಪೂಲ್ ಎಲ್ಲ ಇದೆ. ಓಕೆ ಸ್ಯಾಮ್ಸಂಗ್ ಇರ್ಬೋದು, ತುಂಬಾ ವೆರೈಟೀಸ್ ಫ್ರಿಡ್ಜಸ್ ಅಲ್ಲೂ ಸಹ ನೋಡೋಕೆ ಸಿಗುತ್ತೆ. ಸರ್ ಸ್ಯಾಮ್ಸಂಗ್ ಫುಲ್ 5 ಸ್ಟಾರ್ ರೇಟಿಂಗ್, ಕಲರ್ಫುಲ್ ಹೆಂಗಿದೆ ನೋಡಿ. ಪ್ರಿಂಟ್ ನೋಡ್ತಿರ್ಬೋದು, ಪ್ರಿಂಟ್ ಹೆಂಗಿದೆ, ಫ್ಲವರ್ ಪ್ರಿಂಟ್ 5 ಸ್ಟಾರ್ ಅಲ್ಲಿ ಒಳಗಡೆ ನೋಡಿ ಸ್ಯಾಮ್ಸಂಗ್. ಸರ್ ಓಕೆ ಸರ್ ಇವಾಗ ಎಲ್ಲದಲ್ಲೂ ಡೆಂಟ್ ಇದೆ, ಎಲ್ಲದೂ ಅಂತ ಹೇಳಲ್ಲ ನಾನು. ಯಾವ್ದು ಇವಾಗ ನಮ್ಮ ಹುಡುಗರಾಗ್ಲಿ ಏನೇ ಆಗ್ಲಿ ಲೋಡಿಂಗ್ ಅನ್ಲೋಡಿಂಗ್ ಮಾಡುವಾಗ ಡೆಂಟ್ ಆಗ್ಬೋದು. ನೋಡಿ ಲೈಟ್ ಆಗಿ ಮೈನರು ಏನು ಹಾಕ್ಬೋದು, ನಿಮ್ಗೆ ಡೆಂಟ್ ಆಗಿರ್ಬೋದು, ಆಗದಿರೋ ಇರ್ಬೋದು, ಏನಾನ ಇರ್ಬೋದು. ನೋಡ್ಕೊಂಡು ಪ್ರಾಡಕ್ಟ್ ನೋಡ್ಕೊಂಡು ತೊಗೊಂಡೋಗ್ಬೋದು. ಓಕೆ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಮೈನರ್ ಏನಾದ್ರೂ ಒಂದು ಇದ್ದೇ ಇರುತ್ತೆ ಅಂತ ಹೇಳಿ ಕೊಡ್ತೀನಿ ನಾನು. ಅದು ಇದೆಯೋ ಇಲ್ವೋ ನಾನು ಇದೆ ಅಂತ ಹೇಳಿ ಕೊಡ್ತೀನಿ, ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಓಕೆ ವಿಡಿಯೋ ಸ್ಕಿಪ್ ಮಾಡ್ತೀರಾ ಫುಲ್ ವರ್ಗು ನೋಡಿ.
ಒಳ್ಳೊಳ್ಳೆ ಐಟಮ್ ತೋರಿಸ್ತೀನಿ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಇವತ್ತಿಲ್ಲ ಅಂದ್ರೆ ನಾಳೆ ಯೂಸ್ಫುಲ್ ಆಗುತ್ತೆ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಆಗಲಿ ನಿಮ್ಮ ರಿಲೇಷನ್ಗಾಗಲಿ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಓಕೆ, ನಮ್ಮಲ್ಲಿ ಸಹಿತ ಮಾಡಿ ವಿಡಿಯೋ ಎಲ್ಲ ನಿಮ್ಮ ಗೆಳೆಯರು ತುಂಬಾ ಜನ ನನ್ನ ಹತ್ರ ಬಂದು ಕೊಂಡ್ಕೊಂಡು ಹೋಗ್ತಾರೆ. ನನ್ನ ಹತ್ರ ಇದಕ್ಕೆ ಮುಂಚೆ ಕೊಂಡ್ಕೊಂಡು ಹೋಗೋಕೆ ಜನಕ್ಕೆ ಎಲ್ಲರಿಗೂ ಗೊತ್ತು. ಹೌದು ಸರ್. ಬಟ್ ಯಾರೇ ಆದ್ರೂ ಅವರು ಕಸ್ಟಮರ್ ಎಲ್ಲ ಹೇಳೋದು ನನ್ನ ಹೆಸರೇ ಹೇಳೋದು, ನನ್ನ ಕಂಪನಿ ಹೆಸರೇ ಹೇಳೋದು, ಇಲ್ಲಿಗೆ ಹೋಗಿ ಕಮ್ಮಿ ಸಿಗುತ್ತೆ ಅಂತ ಎಲ್ಲರೂ ಅದೇ ಹೇಳೋದು. ಹೌದು. ಅದೇ ನೆಕ್ಸ್ಟ್ ಇದು ನೋಡಿ, ಸಿಂಗಲ್ ಡೋರ್ ಸ್ಯಾಮ್ಸಂಗ್ ಸೀಲ್ಡ್ ಪ್ಯಾಕೆಟ್. ಹೌದು, ಫುಲ್ ದೊಡ್ಡದು ಸಿಂಗಲ್ ಡೋರ್, ದೊಡ್ಡದು 223 ಲೀಟರ್ಸ್. ನಾನು ಕೇವಲ 15,000 ರೂಪಾಯಿ ಕೊಡ್ತಾ ಇದ್ದೀನಿ ರೀ, 15,000 ರೂಪಾಯಿ ಕೊಡ್ತಾ ಇದ್ದೀನಿ. ಈ ಪ್ರೈಸ್ಗೆ ಯಾರು ಕೊಡ್ತಾರೆ ಹೇಳಿ? ಸಾಧ್ಯನೇ ಇಲ್ಲ. ನೋಡಿ LG 21,600 rupees. Market price is 39,999 rupees. ನಾನು ಕೊಡ್ತಾ ಇರೋದು ಬರೀ 21,600 ರೂಪಾಯಿ. ನೋಡಿ ಎಷ್ಟು ಬೆಸ್ಟ್ ಇದೆ. ಅದೇ ರೀತಿ ತುಂಬಾನೇ ವೆರೈಟೀಸ್ ಅಲ್ಲಿ ಪ್ರೈಸ್ ಮಾತ್ರ ಫಿಕ್ಸ್ ಇರುತ್ತೆ. ನೋ ಬಾರ್ಗಿಂಗ್ ಸಿಸ್ಟಮ್ ಅಲ್ಲಿ ನನ್ನೆಲ್ಲ ಇರಲ್ಲ. ಯಾಕಂದ್ರೆ ನಾನು ಕೊಡೋದು ತುಂಬಾ ತೀರಾ ಕಮ್ಮಿ ಮಾರ್ಜಿನ್ ಇಟ್ಕೊಂಡು ಕೊಡ್ತೀನಿ. ಅದಕ್ಕೆ ನನ್ನಲ್ಲಿ ಫಾಸ್ಟ್ ಆಗಿ ಸೇಲ್ ಆಗುತ್ತೆ. ನೋಡಿ ಸ್ಯಾಮ್ಸಂಗ್ ಇವೆಲ್ಲ ಸ್ಯಾಮ್ಸಂಗ್, ಇದು ಸ್ಯಾಮ್ಸಂಗ್ ಈ ತರ ಎಲ್ಲ ವರ್ಲ್ಪೂಲ್ ಅಲ್ಲಿ ನೋಡಿ ಯಾವ ವೈಫೈ ಟೆಕ್ನಾಲಜಿ ಇಂಟೆಲಿಜೆಂಟ್ ಯಾವ ಹೆಂಗಿದೆ. ತುಂಬಾನೇ ಬೆಸ್ಟ್ ಆಗಿದೆ. ಇದು ಸಹಿತ ನೋಡೋದಾದ್ರೆ ಇದು ಸಹಿತ ವರ್ಲ್ಪೂಲ್ ಅಲ್ಲಿ ತುಂಬಾನೇ ಲೇಟೆಸ್ಟ್ ಆಗಿರುವಂತ ಮಾಡೆಲ್ಸ್ ಎಲ್ಲ ಸಿಗುತ್ತೆ. ಹಾ ಸರ್. ಓಕೆ, ನೋಡಿ ವರ್ಲ್ಪೂಲ್ ಎಷ್ಟು ದೊಡ್ಡ ಫ್ರಿಡ್ಜ್, ಸಿಂಗಲ್ ಡೋರ್ ಅಲ್ಲಿ ಇಷ್ಟು ದೊಡ್ಡ ಫ್ರಿಡ್ಜ್ ಇದೆ ನೋಡಿ. ಇಟ್ಸ್ ಸೂಪರ್. ಪ್ರತಿಯೊಂದು ಸಹ ವಿಡಿಯೋದಲ್ಲೂ ನಾವು ಹೇಳ್ತಾ ಇದ್ದೇವೆ, ನಿಮಗೆ ಪ್ರೈಸ್ ರೀಸನಬಲ್ ಆಗಿರುತ್ತೆ. ಓಕೆ, ವಿಡಿಯೋದಲ್ಲಿ ಹೇಳಿದ ಪ್ರೈಸ್ ಇರುತ್ತಲ್ಲ? ಹೌದೌದು ಸರ್, ನಾನು ಕೊಡೋ ಪ್ರೈಸು ನೀವು ಏನ್ ವಿಡಿಯೋದಲ್ಲಿ ತೋರಿಸ್ತೀರೋ ಅದೇ ಇರುತ್ತೆ. ಯಾವುದು ನಿಮ್ಗೆ ಹೆಚ್ಚು ಕಮ್ಮಿ ಬರಕ್ ಸಾಧ್ಯನೇ ಇಲ್ಲ. ನಾವು ಅಲ್ಲಿ ಒಂದು ಪ್ರೈಸ್ ಇಲ್ಲಿ ಒಂದು ಪ್ರೈಸ್ ನಾವು ಕೊಡಲ್ಲ. ಹೌದು, ವಿಡಿಯೋದಲ್ಲಿ ಒಂದು ಹೇಳೋದು ಇಲ್ಲೊಂದು ಹೇಳೋದಿಲ್ಲ. ಆ ವಿಡಿಯೋ ನೋಡಿಸ್ಬಿಟ್ಟು ಆ ಪ್ರಾಡಕ್ಟ್ ಅಲ್ಲಿ ಇದೆ. ಇವಾಗ ಈ ಪ್ರಾಡಕ್ಟ್ ನಾನು ತೋರಿಸಿದ್ದೀನಿ. ಓಕೆ, 25,800 rupees ಇಸ್ ಮಾರ್ಕೆಟ್ ವರ್ಲ್ಪೂಲ್ದು. 25,800 rupees. ನಾನು ಸ್ಪೆಷಲ್ ಪ್ರೈಸ್ ಕೊಡ್ತಾ ಇದ್ದೆ 18,190. ನನಗೆ 14,550 ಕೊಡ್ತೀನಿ. 5 ಸ್ಟಾರ್ ರೇಟಿಂಗ್ ವರ್ಲ್ಪೂಲ್, 215 ಲೀಟರ್ಸ್. ಓಕೆ, ನೀವು ಇದನ್ನ ಕೇಳ್ಬಿಟ್ಟು ನನಗೆ ತೋರಿಸಿದ್ರೆ ನಾನು 100% ಕೊಟ್ಟೆ ಕೊಡ್ತೀನಿ. ಅದೇ ನನ್ನಲ್ಲಿ ಯಾವುದೇ ಒಂದು ಕಸ್ಟಮರ್ ಬರ್ತಾರೆ ಅವ್ರಿಗೆಲ್ಲ ಗೊತ್ತು ಸರ್. ನನ್ನ ಹತ್ರ ರೆಗ್ಯುಲರ್ ಕಸ್ಟಮರ್ ರೋಟೀನ್ ಯಾವಾಗಲೂ ಬರ್ತಾನೆ ಇರ್ತಾರೆ ಸರ್. ಅವ್ರು ಎಲ್ಲೂ ಹೋಗೋದಿಲ್ಲ, ನನಗೆ ಚೆನ್ನಾಗಿ ಗೊತ್ತು. ಹೌದು ಸರ್, ಈ ಪ್ರೈಸ್ಗೆ ಕೊಟ್ಟರೆ ಅಂದ್ರೆ ಯಾರು ಬಿಡೋದಿಲ್ಲ. ಆದ್ರೆ ಬೇಗ ಬರಬೇಕಾಗುತ್ತೆ. ಎಷ್ಟು ಬನ್ನಿ, ಇವಾಗ ಎಲ್ಲದಕ್ಕಿಂತ ಒಂದು ಡಿಶ್ ವಾಷರ್ ತೋರಿಸ್ತೀನಿ. ಫುಲ್ ಜಬರ್ದಸ್ತ್ ಆಗಿರೋ ಡಿಶ್ ವಾಷರ್ ತೋರಿಸ್ತೀನಿ. ಪ್ರೈಸ್ ಕಮ್ಮಿಯಲ್ಲಿ ತೋರಿಸ್ತೀನಿ ನಿಮಗೆ. ಓಕೆ, ಬ್ರ್ಯಾಂಡ್ ಅಲ್ಲಿ ಕೊಡ್ತೀನಿ. ನೋಡ್ತಿರ್ಬೋದು, ಡಿಶ್ ವಾಷರ್ ಅಲ್ಲೂ ಸಹ ಬ್ರ್ಯಾಂಡ್ ಅಲ್ಲಿ ಕೊಡ್ತಾ ಇದ್ದಾರೆ. ವಿತ್ ಬ್ರ್ಯಾಂಡ್ ಎಲ್ಲೂ ತರಕಾಗಲ್ಲ. ಆ ಪ್ರೈಸ್ IFB ನೆಪ್ಚೂನ್ VX ಪ್ಲಸ್ 15 ಪ್ಲೇಟ್ಸ್ ನೋಡಿ ಹೆಂಗಿದೆ. ಓಕೆ, ಅಂಡ್ ಸಿ ಬಾಷ್ ಕಂಪನಿದು, ಓಕೆ ನೋಡಿ ಹೆಂಗಿದೆ. ಒಳಗಡೆ ಸಹಿತ ನೋಡಿ ಎಲ್ಲ ಸೀಲ್ಡ್ ಪ್ಯಾಕೆಟ್ ಎಲ್ಲ ಜಬರ್ದಸ್ತ್ ಐಟಮ್. ಓಕೆ, ಅಂಡ್ ದ ಸ್ಯಾಮ್ಸಂಗ್. ಓಕೆ, ನೆಕ್ಸ್ಟ್ ಇದರಲ್ಲಿ ಸರ್ IFB ನೆಪ್ಚೂನ್ SX ಪ್ಲಸ್ 15 ಪ್ಲೇಟ್ಸ್. ಓಕೆ, ಇದು ಸರ್ ಪ್ರೈಸ್ ಪ್ರತಿಯೊಂದು ಮೆನ್ಷನ್ ಇದೆ. LG. ಹಾ ಸರ್, ಈ LG ನೋಡಿ ಹೆಂಗಿದೆ. ಈ LG ಒಂದು ಬಿಟ್ಟು ನೋಡಿ ಇದು ಬಾಷ್. ಇದೆಲ್ಲ ನಿಮ್ಗೆ ಶೋರೂಮ್ ಅಲ್ಲಿ ಕಮ್ಮಿ ಅಂದ್ರೆ ನಿಮ್ಗೆ 40,000, 45, 50 ಆ ಥರ ಬರ್ತದೆ. ನಾನು ಕೊಡೋದು ಬರೀ 25,000 rupees ಮಾತ್ರ. ರಂಜಾನ್ ವರ್ಗು ಮಾತ್ರ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ರಂಜಾನ್ ಆದ್ಮೇಲೆ ಬಂದು ಈ ಆಫರ್ ಕೊಡಿ ಅಂದ್ರೆ ನನ್ನ ಕೈಲಿ ಕೊಡಕ್ಕಾಗಲ್ಲ. ನೋಡಿ, ಇವಾಗ ಫ್ಲಿಪ್ಕಾರ್ಟ್, ಅಮೆಝಾನ್ ಆಗ್ಲಿ ಒಂದು ಬಿಗ್ ಬಿಲಿಯನ್ ಡೇ ಅಂತ ಒಂದು ಆಫರ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಆ ಆಫರ್ ಇರೋವಾಗ ಮಾತ್ರನೇ ಸಿಗುತ್ತೆ, ಆಫರ್ ಆದ್ಮೇಲೆ ಸಿಕ್ಕಲ್ಲ ಅದು. ಅದೇ ತರ ನಮ್ಮಲ್ಲಿ ಇವಾಗ ಒಂದು ಆಫರ್ ಬಿಟ್ಟಿದ್ದೀವಿ. ಆ ಆಫರ್ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ. ಸ್ಟಾಕ್ ಇರೋ ತನಕ ಬಂದು ತಗೊಳ್ಳಿ. ಅದಕ್ಕೆ ಆಗೋದ್ಮೇಲೆ ಬಂದ್ರೆ ನಾನು ಕೊಡ್ಲಿಕ್ಕೆ ಆಗಲ್ಲ. ಓಕೆ, ನಾನು ತೋರಿಸ್ತೀನಿ ನಿಮ್ಗೆ ಫರ್ನಿಚರ್ಸ್. ಓಕೆ, ಫರ್ನಿಚರ್ಸ್ ಅಲ್ಲಂತೂ ನನ್ನ ಹತ್ರ ಅಲ್ಟಿಮೇಟ್ ಫರ್ನಿಚರ್ಸ್ ಇರುತ್ತೆ. ನೋಡ್ತಿರ್ಬೋದು, ಫುಲ್ ಗೋಡೌನ್ ಇದೆ. ತುಂಬಾ ಎಲ್ಲ ಫರ್ನಿಚರ್ ನಿಮ್ಗೆ ಪ್ರೈಸು ಕಮ್ಮಿ ಇರುತ್ತೆ. ಅದೇ ತರ ಎಲ್ಲ ಬ್ರ್ಯಾಂಡ್ ಇರುತ್ತೆ. ಓಕೆನಾ, ನಾನ್ ಕೊಡೋ ಪ್ರೈಸ್ ತರಕ್ಕೂ ಆಗಲ್ಲ, ಏನಿಲ್ಲ. 100% ಬಂದು ಕೊಂಡ್ಕೊಂಡು ಹೋಗ್ತೀರಾ. ಓಕೆ, ಓಕೆ, ನಾನ್ ನಿಮ್ಗೆ ಒಂದು ತೋರಿಸ್ತೀನಿ. ಈಗ ಫಸ್ಟ್ ಆಫೀಸ್ ಚೇರ್ ತೋರಿಸ್ತೀನಿ. ಓಕೆ, ಈಗ ನೋಡಿ, ದಿಸ್ ಇಸ್ ಗ್ರೀನ್ ಸೋಲ್ ಅವ್ರದ್ದು ಗೇಮಿಂಗ್ ಚೇರ್. MRP ಪ್ರೈಸ್ ಇಸ್ 36,000 rupees. ನಾನ್ ಕೊಡ್ತಾ ಇದ್ ಬರೀ 9,000 ರೂಪಾಯಿ. ಕೇವಲ 9,000 ರೂಪಾಯಲ್ಲಿ ಸಿಗ್ತಾ ಇದೆ ನಿಮ್ಗೆ ಈ ಒಂದು ಗೇಮಿಂಗ್ ಚೇರ್. ಅದು ಇದು ಕಾರ್ ಸಿಸ್ಟಮ್. ಇದು ಹಿಂಗೆಲ್ಲ ಫಿಟ್ ಮಾಡೋ ಹಿಂಗೆ ಕಾರ್ ಸಿಸ್ಟಮ್. ನೋಡಿ ಹಂಗೆ ಮಲ್ಕೊಂಡ್ಬೋದು ನೀವು. ಹೌದು, ಫುಲ್ ಕಂಫರ್ಟೇಬಲ್ ಇರುತ್ತೆ, ತುಂಬಾ ಬೆಸ್ಟ್ ಆಗಿರುತ್ತೆ. ನಾನು 3,200 ಓನ್ಲಿ 3,200 ಗೆ. ಇದು ಹೈಟ್ ಅಡ್ಜಸ್ಟಬಲ್ ಅಲ್ಲ ಇದೆ. ಇದನ್ನು ಅಷ್ಟೇ ನೋಡಿ, ಹೈಟ್ ಅಡ್ಜಸ್ಟಬಲ್ ಇದೆ. ಹಾ ಸರ್, ನೋಡಿ ಹೈಟ್ ಬಂದ್ಬಿಡ್ತು. ಓಕೆ, ಅಡ್ಜಸ್ಟಬಲ್ ಇದೆ. ಓಕೆ, ಓಕೆ. ಅದೇ ರೀತಿ ಇನ್ನೂ ವೆರೈಟೀಸ್ ತುಂಬಾ ಇದಾವೆ. ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತಾ ಇದ್ದೇವೆ. ಬನ್ನಿ. ಹಾ ಸರ್, ನೆಕ್ಸ್ಟ್ ಇದು 5,000 ಕೊಡ್ತೀನಿ. ಓನ್ಲಿ 5,000 ಗೆ. ಓನ್ಲಿ 5,000. ವಾವ್, ಇದನ್ನು ಫುಲ್ ಅಡ್ಜಸ್ಟಬಲ್ ಐತೆ. ಫುಲ್ ಎಲ್ಲ ಅಡ್ಜಸ್ಟಬಲ್. ಓಕೆ, ನೋಡ್ತಿರ್ಬೋದು ಫುಲ್ ನೋಡಿ ಹೆಂಗೆ ಹೈಡ್ರಾಲಿಕ್. ಹೌದು ಸರ್. ಓಕೆ, ಹಾ ರೀ, ಬನ್ನಿ. ಎಸ್, ಹೆಡ್ರೆಸ್ ಸಮೇತ ಇದೆ ನೋಡಿ. ಇದು ಒಂಥರ ಬಾಂಬ್ ಬಡ ಇದೆ ನೋಡಿ. ಹಾ ಸರ್, ಫಸ್ಟ್ ಕ್ಲಾಸ್ ಯೂನಿಕ್ ಇದೆ. ಫುಲ್ ಯೂನಿಕ್ ಇದೆಯಾ? ಓಕೆ,
ಓಕೆ ಇದು ಸಹ ಫುಲ್ ಅಡ್ಜಸ್ಟೇಬಲ್ ಇರುತ್ತೆ, ನೋಡ್ತಿರ್ಬೋದು. ನೋಡಿ ಇದು ಸೀಟ್ ಮುಂದೆ ಹಿಂದೆ ಹೋಗುತ್ತೆ ನೋಡಿ. ಹಾ ಸರ್, ಇದು ಸೀಟ್ ಕೂಡ ಮುಂದೆ ಹೋಗುತ್ತೆ ನೋಡಿ. ನೋಡಿ ನೀವು ಯಾವಾಗಲೂ ನೋಡಿರ್ತೀರಾ, ಇದು ಮಾತ್ರ ಮುಂದೆ ಹೋಗುತ್ತೆ, ಇದು ಮಾತ್ರ ಹಿಂದೆ ಮುಂದೆ ಹೋಗುತ್ತೆ. ಯಾವ್ದನ್ನ ಆಫೀಸರ್ ಸೀಟ್ ಮುಂದೆ ಹಿಂದೆ ಹೋಗುತ್ತಾ? ಇಲ್ಲ ರೀ. ಈಗ ನೋಡಿ ನಾನು ತೋರಿಸಿ ನೋಡಿ. ನೋಡಿ ಫುಲ್ ನ್ಯೂ ಕನ್ಸೆಪ್ಟ್ ಇದೆ ಇದಂದ್ರು ನೋಡಿ. ಹೌದು, ನ್ಯೂಸ್ ಅದ ಎಲ್ಲೂ ನೋಡಿಲ್ಲ ಆ ಥರ ಡಿಫ್ರೆಂಟ್ ಎಲ್ಲ ಬ್ರ್ಯಾಂಡ್ಸು. ಹಾ ಸರ್, ನಾನು ಕೊಡ್ತೀನಿ ನಿಮಗೆ. ದಿಸ್ ಇಸ್ ಪ್ರೈಸ್ ಇಸ್ 9,000 rupees ನಿಮ್ಗೆ ಹೊರಗಡೆ. ನಾನು ಕೊಡ್ತೀನಿ ಬರೀ 5,000 ರೂಪಾಯಿ ಕೊಡ್ತೀನಿ. ಸ್ಟಾಕ್ ಇರೋವರೆಗೂ ಮತ್ತೆ ತಗೊಂಡೋಗಿ, ಆಮೇಲೆ ಸಿಕ್ಕಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ. ಹೌದು, 5,000 ಕೊಡ್ತೀನಿ, ಲಿಮಿಟೆಡ್ 5,000. ಓಕೆ ಸರ್. ಆಮೇಲೆ ಬನ್ನಿ, ನಮ್ಮಲ್ಲಿ ಒಂದು ಸ್ಪೆಷಲ್ ಡೈನಿಂಗ್ ಟೇಬಲ್, ಅರ್ಬನ್ ಲ್ಯಾಡರ್ ಅವ್ರದ್ದು ಡೈನಿಂಗ್ ಟೇಬಲ್. ಹಾ ಸರ್, ಈ ರೀತಿ ನೋಡ್ತಿರ್ಬೋದು. ಅರ್ಬನ್ ಲ್ಯಾಡರ್ ಅಲ್ಲಿ ಡೈನಿಂಗ್ ಟೇಬಲ್ ಹೆವಿ ಇದೆ. 4 to 6, 6 to 8 ಡೈನಿಂಗ್ ಟೇಬಲ್ ನೋಡಿ. ಓಕೆ, ಈ ರೀತಿ ಫುಲ್ ಅಡ್ಜಸ್ಟ್ ಮಾಡಬಹುದು. ಅದಕ್ಕೆ ಈ ಚೇರ್ ಬರುತ್ತೆ ನೋಡಿ. ಹಾ ಸರ್, ಎಷ್ಟು ಚೇರ್ ಬರ್ತಾವ ಸರ್? 4 to 6ಗೆ ಅಂದ್ರೆ 4 ಚೇರ್ ಬರುತ್ತೆ. ಓಕೆ, 6 to 8 ಅಂದ್ರೆ 6 ಚೇರ್ ಬರುತ್ತೆ. ಪ್ರೈಸ್ ಏನು? 4 to 6 ನಾನು ಕೊಡ್ತೀನಿ 31,000. ಓಕೆ, 41 6 to 8. ಓಕೆ, ಅಲ್ಟಿಮೇಟ್ ಪ್ರೈಸಸ್. ಹೌದು, ಫುಲ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮಗೆ ಕೊಡ್ತಿದ್ದಾರೆ ಪ್ರತಿಯೊಂದು ಸಹಿತ. ನೀವು ಸಹ ಈಸಿಲಿ ಎಷ್ಟು ಬೇಕೋ ಅಷ್ಟು ಇಲ್ಲಿಂದ ಪರ್ಚೇಸ್ ಮಾಡಬಹುದು. ಆದ್ರೆ ಸ್ಟಾಕ್ ತುಂಬಾನೇ ಲಿಮಿಟೆಡ್ ಇದೆ. ಎಕ್ಸ್ಪೆಂಡಬಲ್ ಟೇಬಲ್ ಇದು. ಓಕೆ ಓಕೆ, ಇದೆ ಸೇಮ್ ಟು ಸೇಮ್ ಇದೆ, ತೋರಿಸ್ತಾ 6 to 8. ಹಾ ರೀ. ಓಕೆ ಓಕೆ, 1,27,191 ರೂಪಾಯಿ ಇಟ್ಸ್ ಮಾರ್ಕೆಟ್ ಪ್ರೈಸ್. ಓಕೆ, ಇವರು ಆಫರ್ ಮಾಡಿ 85,000ಗೆ ಆನ್ಲೈನ್ ಅಲ್ಲಿ ಕೊಡ್ತಿದ್ದಾರೆ. ಓಕೆ, ನಾನು ಕೊಡ್ತಾ ಇರೋದು ಬರೀ 41,000 ರೂಪಾಯಿ 6 to 8 ಡೈನಿಂಗ್. ಆನ್ಲೈನ್ ಕಿಂತ 50% ಡಿಸ್ಕೌಂಟ್ ಅಲ್ಲಿ ಕೊಡ್ತಿದ್ದಾರೆ. ನೀವು ಎಲ್ಲಾನು 50% ಅಂತೆಲ್ಲ ತಿಳ್ಕೊಬೇಡಿ. ಹೌದು. ಓಕೆ, ನಾನು ಕೊಡೋದು ನಿಮಗೆ ಪ್ರೈಸ್ ಕಮ್ಮಿ ಇರುತ್ತೆ, ನೀವು ಎಲ್ಲಿನೂ ಇದು ಮಾಡ್ಲಿಕ್ಕೆ ಆಗಲ್ಲ. ಓಕೆ, ಒಳ್ಳೆ ಐಟಮ್ಸ್ ಇದೆ, ಒಳ್ಳೆ ಬ್ರಾಂಡೆಡ್ ಐಟಮ್ ಸಿಗುತ್ತೆ. ನನ್ನ ಹತ್ರ ಅನ್ಬ್ರಾಂಡೆಡ್ ಸಿಕ್ಕಲ್ಲ. ಬಂದು ಆರಾಮ್ಸೆ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಓಕೆ, ಇನ್ನ ಇದು ಬರೀ ರಂಜಾನ್ ಸ್ಪೆಷಲ್, ರಂಜಾನ್ ಆಫರ್ ಇರೋವರೆಗೂ ಮಾತ್ರ. ಬೇಗ ಬನ್ನಿ. ಓಕೆ ಓಕೆ, ಅದೇ ರೀತಿ ಮತ್ತೆ ನೆಕ್ಸ್ಟ್ ವೆರೈಟಿ, ನೆಕ್ಸ್ಟ್ ಡೈನಿಂಗ್ ಟೇಬಲ್. ಇದೊಂದು ಡೈನಿಂಗ್ ಟೇಬಲ್ ಬರುತ್ತೆ. ಎಷ್ಟು ಸೀಟರ್ ಸರ್ ಇದು? ಇದು 6 ಸೀಟರ್. ನಾನು ಬರೀ 19,000 ರೂಪಾಯಿ ಕೊಡ್ತೀನಿ. ಓನ್ಲಿ 19,000. ಇದೊಂದು ಇದು 6 ಸೀಟರ್ಸ್. ಓಕೆ, ವಿತ್ ಚೇರ್ಸ್. ಬನ್ನಿ, ಇದು ಶೀಶಾ ಮುಡ್ಡು. ಓಕೆ, 4 ಸೀಟರ್ ಬರೀ 15,000 ರೂಪಾಯಿ ಕೊಡ್ತೀನಿ. 4 ಸೀಟರ್ 4 ಚೇರ್. ಓಕೆ, ಬನ್ನಿ. ಇದು 6 ಸೀಟರ್. ಓಕೆ, ಡೈನಿಂಗ್ ಟೇಬಲ್ ಸೆಟ್ ಶೀಶಾ ವುಡ್ ಕೆಳಗಡೆ ಇದೆ ನೋಡಿ. ಶೀಶಾ ವುಡ್ ಡೈನಿಂಗ್ ಟೇಬಲ್ ಸೆಟ್ 25,000 ರೂಪಾಯಿ ಕೊಡ್ತೀನಿ. ನೀವು 50,000 ರೂಪಾಯಿ ಕೊಟ್ಟರೆ ತಗೊಂಬರಕ್ ಆಗಲ್ಲ. ಶೀಶಾ ವುಡ್ ಅಲ್ಲಿ ನಾನು ಬರೀ 25,000 ರೂಪಾಯಿ ಕೊಡ್ತೀನಿ ವಿತ್ 6 ಚೇರ್ಸ್ 1 ಟೇಬಲ್. ಇಲ್ಲ ಅಂದ್ರೆ 4 ಚೇರ್ಸ್ 1 ಬೆಂಚ್ 1 ಟೇಬಲ್. ಎಷ್ಟು ಹೆವಿ ಇದೆ ನೋಡ್ರಿ, ಎಲ್ಲ ಬ್ರ್ಯಾಂಡ್ ನೋಡ್ರಿ. ಶೀಶಾ ವುಡ್ ಅಂದ್ರೆ ಪ್ರತಿಯೊಬ್ಬರಿಗೂ ನೋಡಿ. ಇದನ್ನು ಅಷ್ಟೇ ನಾನು ಕೊಡ್ತೀನಿ. ಇದು ಗ್ಲಾಸ್ ಬರುತ್ತೆ ಸೆಂಟ್ರಲ್ಲಿ. ಓಕೆ, ಇದನ್ನ ನಾನು ಕೊಡ್ತೀನಿ ಬರೀ 28,000 ರೂಪೀಸ್ ಕೊಡ್ತೀನಿ. ಅರ್ಬನ್ ಲ್ಯಾಡರ್ ಅವ್ರದ್ದು 100% ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಹೆವಿ ಇರುತ್ತೆ. ಸ್ಟಾಕ್ ಇರೋವರೆಗೂ ಕೊಡ್ತೀನಿ. ಆದಷ್ಟು ಬೇಗ ಬಂದು ತೊಗೊಂಡೋಗಿ. ಆಮೇಲೆ ಸ್ಟಾಕ್ ಮುಗಿದ್ಬಿಟ್ಟು ಮೇಲೆ ಬಂದ್ರೆ ಸರ್ ಇನ್ನು ಯಾವಾಗ ಬರುತ್ತೆ ಅಂತ ಮಾತ್ರ ಕೇಳ್ಬಿಡಿ. ಈ ಆಫರ್ ಯಾವಾಗಲೂ ಸಿಕ್ಕಲ್ಲ, ಲಿಮಿಟೆಡ್ ಆಫರ್ ಇದೆ, ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬಂದು ಪಟ್ ಅಂತ ಖರೀದಿ ಮಾಡ್ಕೊಂಡು ಹೋಗಿ. ಓಕೆ, ಹಾ ಸರ್. ಅದೇ ರೀತಿ ಡೈನಿಂಗ್ ಟೇಬಲ್ ಅಲ್ಲೂ ತುಂಬಾ ವೆರೈಟೀಸ್ ಇದೆ. ಇದು 4 ಸೀಟರ್ ಡೈನಿಂಗ್ ಟೇಬಲ್. ಹಾ ಸರ್, ಈ ರೀತಿ ನೋಡ್ತಿರ್ಬೋದು. 4 ಸೀಟರ್ ಡೈನಿಂಗ್ ಟೇಬಲ್ ಅಲ್ಲೂ ಇದು 4 ಸೀಟರ್ ನಾನು ಬರೀ 14,000 ರೂಪಾಯಿ ಕೊಡ್ತೀನಿ ರೀ. ಓನ್ಲಿ 14,000 ಕೊಡ್ತೀನಿ ರೀ. ಓಕೆ, ಮತ್ತೆ ಡೆಲಿವರಿನೂ ಮಾಡ್ತೀರಿ ಸರ್? ಡೆಲಿವರಿ ನಾವು ಬರೀ ಪೋರ್ಟರ್ ಬುಕ್ ಮಾಡಿ ಕಳಿಸ್ತೀವಿ ಅಷ್ಟೇ, ಅಲ್ಲಿ ನೀವು ತಗೋಬೇಕು. ನೋಡಿ ಕಾಫಿ ಟೇಬಲ್ ನೋಡ್ರಿ, ಹೋಮ್ ಸೆಂಟರ್ ಕಾಫಿ ಟೇಬಲ್. ಇದು ಪ್ರೈಸ್ ನೀವು ನೋಡಿದ್ರೆ 50,000 ರೂಪಾಯಿ ಇದೆ ರೀ. ಆನ್ಲೈನ್ 46 ಚೇಂಜ್ ಇದೆ. ನಾನ್ ಕೊಡೋದು ಬರೀ ನಿಮ್ಗೆ 24,000 ರೂಪಾಯಿ ಕೊಡ್ತೀನಿ. ಓನ್ಲಿ 24,000. ಅದು ಸ್ಟಡಿ ಟೇಬಲ್ 4,500. ಆಮೇಲೆ ನೋಡಿ, ಇದು ನೀಲ್ಕಮಲದ ಶೂ ರ್ಯಾಕ್ ಇವೆಲ್ಲ ಬರ್ತದೆ. ಓಕೆ, ಈ ರೀತಿ ತುಂಬಾ ಪ್ರಾಡಕ್ಟ್. ಅರ್ಬನ್ ಲ್ಯಾಡರ್ದು ಟಿವಿ ಯೂನಿಟ್. ಹಾ ಸರ್, ಅಲ್ಟಿಮೇಟ್. ಹೌದು, ಫುಲ್ ಬೆಸ್ಟ್ ಆಗಿದೆ. ಯಾವ ಡಿಸ್ಟೆನ್ಸ್. ಆಮೇಲೆ ನೋಡಿ, ಇದು ಚೆಸ್ಟ್ ಆಫ್ ಡ್ರಾಯರ್ಸ್. ಓಕೆ, ಆಮೇಲೆ ನೋಡಿ ಇದು ಹಿಂಗಿದೆ. ಆಮೇಲೆ ವೈಟ್ ಕಲರ್ 10,000 ರೂಪೀಸ್. ಓನ್ಲಿ 10,000. ಕೆಳಗಡೆ ಇರೋದು 8,000. ಅಂಡ್ ಶೀಶಾ ವುಡ್ ಇಸ್ 12,000 ರೂಪೀಸ್. ಓನ್ಲಿ 12,000 ಅಲ್ಲಿ ಶೀಶಾ ವುಡ್ ಅಲ್ಲಿ ಸಿಗ್ತದೆ. ಅರ್ಬನ್ ಲ್ಯಾಡರ್ದು ಇದು ನಿಮಗೆ ಗೇಮಿಂಗ್ ಚೇರ್ 6,500. ಹಾ ಸರ್. ಆಮೇಲೆ ನೋಡಿ ಅದು 6,000 ರೂಪಾಯಿ. ಇದು ಓನ್ಲಿ 6,000 ಏನು ಸರ್? ಹೌದು, 6,000 ಸರ್. ಅದು ಶೂ ರ್ಯಾಕ್ ಮೇಲಿರೋದು 4,500. ಓಕೆ, ನೆಕ್ಸ್ಟ್ ನೋಡಿ ಮಿರರ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೋಡಿ. ಹೌದು, ಈ ರೀತಿ ಮಿರರ್ ಸಹಿತ ಇದೆ, ನೋಡ್ತಿರಬಹುದು. ನಾನು ಕೊಡ್ತೀನಿ ಬರೀ 4,500 ರೂಪಾಯಿಗೆ. ಓನ್ಲಿ 4,500ಕ್ಕೆ ಈ ರೀತಿ ಬೆಸ್ಟ್ ಕ್ವಾಲಿಟಿ. ಹಾ ಸರ್. ಆಮೇಲೆ ಇದು ಚೆಸ್ಟ್ ಆಫ್ ಡ್ರಾಯರ್ 7,000. ಮತ್ತೆ ಶೂ ರ್ಯಾಕ್ ನೋಡಿ, 2 ಡೋರ್ ಇದೆ, 3 ಡೋರ್ ಇದೆ, ಎಲ್ಲ ತರ ಇದೆ. ಮತ್ತೆ ಇದು ಟ್ರಾಲೀಸ್ ಇದೆ, ಮತ್ತೆ ಮೆಟಲ್ ಶೂ ರ್ಯಾಕ್ ಇದೆ. 4,800 ರೂಪಾಯಿ ಕೊಡ್ತೀನಿ ರೀ ಶೂ ರ್ಯಾಕ್. ಓನ್ಲಿ 4,000. ಹೊರಗಡೆ ಎಲ್ಲ 4,800 ರೀ. ಇದೆ ಸರ್. 4,800 ನಾನು ಕೊಡ್ತಾ ಇದ್ದೀನಿ. ನೀವು ಹೊರಗಡೆ ತಗೊಂಡ್ರೆ 12,000-13,000 ಇದೆ ಸರ್. ಹೌದು, ಓನ್ಲಿ 4,800. ಅದು ತೂಕಕ್ಕೆ ಹಾಕಿದ್ರೆ ಕಾಸು ಬಂದ್ಬಿಡುತ್ತೆ. ಹಾ ಸರ್. ಇದೇನು ಸರ್, ಕಾರ್ಗೆ ಇಟ್ಟಿದ್ದೀರಾ? ಇದು ಮಕ್ಕಳಿಗೆ ಆಡೋದಕ್ಕೆ ಎಲ್ಲ ಕಾರೆಲ್ಲ ಇರುತ್ತೆ ಎಲ್ಲ. ಬನ್ನಿ ನೆಕ್ಸ್ಟ್ ನಾವು ಹೋಗೋಣ. ನೆಕ್ಸ್ಟ್
ಎಸ್ ಇದೇ ರೀತಿ ನೋಡಿ ಬನ್ನಿ ಈ ಥರ ಸೋಫಾ ಸೆಟ್ಸ್ ಎಲ್ಲ ತೋರಿಸಿ. ಹಾಂ ಸರ್ ಇದೆಲ್ಲ ಸೋಫಾ ಸೆಟ್ಸ್. ಹೌದು ತುಂಬಾ ಸೋಫಾ 3 ಸೀಟರ್ ನೋಡಿ, ಮಲ್ಟಿ ಕಲರ್. ಹಾಂ ನಮ್ಮ ಅರ್ಬನ್ ಲೆಡರಲ್ಲಿ ಇದೆ ಫೇಮಸ್. ಹೌದು ಏನು ಪ್ರೈಸ್ ಕೊಡ್ತೀರಿ ಸರ್? ಸರ್ ನಾನು ಬರೀ ಇದನ್ನ 22,000 ರೂಪಾಯಿ ಕೊಡ್ತೀನಿ ಸರ್. 22,000 ಓನ್ಲಿ 22,000 ಫುಲ್ ಕಲರ್ಫುಲ್ ಇರುತ್ತೆ. ಇಟಾಲಿಯನ್ ಲೆದರ್ ಸೋಫಾ. ಹಾಂ ಸರ್ ಇದು ನೋಡಿ ಕ್ರೀಮ್ ಕಲರ್ ಇದೆ, ಲೈಟ್ ಆಗಿ ಮಾರ್ಕ್ ಆಗಿದೆ ಅಷ್ಟೇ. ಓಕೆ ನಾನು ಇದನ್ನ ಬರೀ 25,000 ರೂಪಾಯಿ ಕೊಡ್ತೀನಿ ನಾನು ನಿಮಗೆ. ಎಸ್ ಇಟಾಲಿಯನ್ ಲೆದರ್, ಇದು ಲೆದರ್ ಕಾಸ್ಟಿಂಗ್ ಇಲ್ಲ. ಹೌದು ಆಮೇಲೆ ಇದು 5 ಸೀಟರ್ ಸೋಫಾ ಒಂದೇ ಲೆಂತ್. ಹಾಂ ಸರ್ ನೋಡಿ ಲೆಂತ್ ಅಲ್ಲಿ ಇದು ಬರೀ 35,000 ಕೊಡ್ತೀನಿ. ಫ್ಯಾಬ್ರಿಕ್ ಇದೆ ಸರ್? ಇದೆಲ್ಲ ಇಟಾಲಿ ಫ್ಯಾಬ್ರಿಕ್ಸ್, ಇದೆಲ್ಲ ಅರ್ಬನ್ ಲಾಡೋದು ಇಟಾಲಿ ಫ್ಯಾಬ್ರಿಕ್ಸ್. ಹಾಂ ಸರ್ ಇದು ನೋಡಿ 2 ಸೀಟರ್ ಓಕೆ 20,000 ಕೊಡ್ತೀನಿ. ಇಲ್ಲಿ ಬನ್ನಿ, ಇನ್ನೊಂದು ಒಳ್ಳೆ ಐಟಮ್ ಕೊಡ್ತೀನಿ ಬನ್ನಿ. ಹಾಂ ಸರ್ ಎಲ್ಲರೂ ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಎಲ್ಲರಿಗೂ ಆಗುತ್ತೆ, ಎಲ್ಲರ ಮನೆಗೂ ಕಂಫರ್ಟಬಲ್ ಆಗಿರುತ್ತೆ, ಆಫೀಸ್ಗೆ ಎಲ್ಲರಿಗೂ ಆಗುತ್ತೆ. ಇದಕ್ಕೆಲ್ಲ ಒಂದೇ ಪೀಸ್ ಬಂದಿರೋದು ಸ್ಯಾಂಪಲ್ಲು. ಓಕೆ ಇದು ವೆಲ್ವೆಟ್ ಟೈಪ್ ಫ್ಯಾಬ್ರಿಕ್, ಇದೆಲ್ಲೂ ಸಿಕ್ಕಲ್ಲ ನಿಮಗೆ. ನಾನು ಕೊಡ್ತೀನಿ ಕೇವಲ 16,500 ರೂಪಾಯಿಗೆ. ಓನ್ಲಿ 16,500ಕ್ಕೆ 3 ಸೀಟರ್ ನೋಡಿ, ಕ್ವಾಲಿಟಿ ಐಟಮ್ ಇರುತ್ತೆ. ಬೇಗನೆ ಬಂದು ತಗೊಳ್ಳಿ, ಯಾಕಂದ್ರೆ ನೋಡಿ ಸ್ಟಾಕ್ ಔಟ್ ಆಗ್ಬಿಡುತ್ತೆ. ಅವಾಗ ದಿಸ್ ಇಸ್ ಗ್ರೀನ್ ಕಲರ್ ಬೇಕಾಗುತ್ತೆ. ವಿನ್ಸ್ಟರ್ ಅಂತ ಇದು. ಎಸ್ ಇದು ನಾನು ಕೊಡ್ತೀನಿ ಕೇವಲ ಬರೀ 30,000 ರೂಪಾಯಿಗೆ. ಓನ್ಲಿ 30,000ಗೆ 3 ಸೀಟರ್. ಇದು ಬೆಲೆ ಎಲ್ಲ ಅಲ್ಟಿಮೇಟ್ ಆಗಿರುತ್ತೆ, ಇದೆಲ್ಲ ರೇಟ್ ಜಾಸ್ತಿ ಆಗಿರುತ್ತೆ. ನಾನು ಕೊಡೋದು ನಿಮ್ ಕಮ್ಮಿನೇ. ಆಮೇಲೆ ಮಲಬಾರ್ ಸೋಫಾ ಬರೀ 22,000 ರೂಪಾಯಿ ಕೊಡ್ತೀನಿ ನಾನು. ಇದು 22,000 ರೂಪೀಸ್ ಕೊಡ್ತೀನಿ. ಬರೀ ದೊಡ್ಡ ಸೈಜ್ ಅಲ್ಲಿ ಇದೆ, ಹೆವಿ ಲುಕ್ ಇರುತ್ತೆ. ಹಾ ಸರ್ ಇದನ್ನು ಸೇಮ್ ಇದೆ ಸರ್? ಎಲ್ಲ ಸೇಮ್ ಇದೆ. ಓಕೆ ಇಲ್ಲೂ ಸಹ ತುಂಬಾ ವೆರೈಟೀಸ್ ಇದೆ. ರಿಕ್ಲೈನರ್ ಬನ್ನಿ, ನಾನು ಅದರಲ್ಲಿ ಒಂದು ಒಳ್ಳೆ ನಾನು ತೋರಿಸ್ತೀನಿ ನಿಮಗೆ. ಇದು ಮೋಟರೈಸ್ಡ್ ರಿಕ್ಲೈನರ್. ಓಕೆ ಇದು ಬೀಳೋದಿಲ್ಲ ಏನು ಸರ್? ಹಿಂದೆ ಹೋದ್ರೆ ಯಾರು ಬೀಳಲ್ಲ ನೀವು. ಇದು ರಾಕಿಂಗ್, ಇದು ಮೋಟರೈಸ್ ಹಿಂದೆ ಮುಂದೆ ಹೋಗುತ್ತೆ. ಓಕೆ ಓಕೆ ಇದರಲ್ಲೂ ತುಂಬಾ ವೆರೈಟೀಸ್ ಇದೆ. ಇದು ಸಿಂಗಲ್ ಸೀಟರ್ ಮೋಟರೈಸ್ಡ್ ರಿಕ್ಲೈನರ್. ಹಾ ಸರ್ ಓಕೆ ನಾನು ಬರೀ 18,000 ರೂಪಾಯಿ ಕೊಡ್ತೀನಿ. ನೋಡಿ ಕೈಯಲ್ಲಿ ಇಟ್ಕೊಂಡು ಬಟನ್ ಸಿಸ್ಟಮ್. ಹೌದು ಫುಲ್ ಮಸಾಜ್ ಸಿಸ್ಟಮ್ ಆಗುತ್ತೆ ಇದರಲ್ಲೂ ಸಹಿತ. ಹಾ ಸರ್ ಓಕೆ ಅದೇ ರೀತಿ ಇಲ್ಲ ಸೈಕಲ್ಸ್ನು ಅವೈಲೇಬಲ್ ಇದೆ, ಜಿಮ್ ಸೈಕಲ್. ಈಗ ಬನ್ನಿ ನಾನು ನಿಮ್ಗೆ ಒಂದು ಒಳ್ಳೆ ಆಫೀಸ್ ಟೇಬಲ್ ತೋರಿಸ್ತೀನಿ. ಇವಾಗ ಎಷ್ಟೊಂದು ಜನ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಹಾ ಸರ್ ಓಕೆ ಎಸ್ ಈಗ ತೋರಿಸ್ತೀನಿ ಬನ್ನಿ ನಿಮಗೆ ನಾನು. ನೋಡ್ರಿ ಸ್ಟಾರ್ಟು. ಈ ರೀತಿ ನೋಡ್ತೀರಿ ನೋಡಿ ಇಲ್ಲಿ ನೀವು ಸ್ಪೀಡ್ ಬೇಕಾದ್ರೆ ಇಲ್ಲಿ ಸ್ಟಾರ್ಟ್ ಮಾಡ್ರಿ. ನೋಡ್ರಿ ಎಸ್ ಇಲ್ಲಿ ಕೆಳಗಡೆ ಸಹಿತ ನೋಡ್ತಿರ್ಬೋದು. ಫುಲ್ ಬೆಸ್ಟ್ ಕ್ವಾಲಿಟಿಯಲ್ಲಿ ವರ್ಕಿಂಗ್ ಕಂಡೀಷನ್ ಅಂತ ಬ್ರ್ಯಾಂಡ್ ನ್ಯೂ. ನೋಡ್ರಿ ಎಷ್ಟು ಫಾಸ್ಟ್, ನೋಡ್ರಿ ಎಷ್ಟು ಸಾಕಾಡ್ರಿ, ಎಷ್ಟು ಫಾಸ್ಟ್ ಹೊಡ್ತೀರಿ ನೋಡ್ರಿ. ಹೌದು ಫುಲ್ ಸಾಕೇನ್ರಿ ಫಾಸ್ಟು, ತುಂಬಾನೇ ಸ್ಪೀಡ್. ಇದು ಎಷ್ಟು ಸ್ಪೀಡ್ ಇದೆ ಗೊತ್ತೇನ್ರಿ? ಇದು ಹಾ ಸರ್ 8 ಸ್ಪೀಡು. 100 kg ಮೇಲೆ ಕೆಪಾಸಿಟಿ ತಡೀತೀರಿ, ಮಿನಿಮಮ್ 100 kg. ನೋಡ್ರಿ ಎಷ್ಟು ಫಾಸ್ಟ್ ಇದೆ. ಹೌದು ಇಲ್ಲಿ ನೋಡಿ ಕೆಳಗಡೆ ಎಷ್ಟು ಫಾಸ್ಟ್ ಇದೆ. ಯಾರೆಲ್ಲ ಮನೆಯಲ್ಲೇ ವರ್ಕೌಟ್ ಮಾಡಬೇಕು, ರನ್ನಿಂಗ್ ಮಾಡಬೇಕಂತ ನೋಡಿ ಕಮ್ಮಿ ಮಾಡ್ಬೋದು. ನೋಡಿ ನೀವು ಕೈಯಲ್ಲೇ ಮಾಡ್ಕೋಬಹುದು. ಹಾ ಸರ್ ಇಲ್ಲಿ ಕೈಯಲ್ಲೇ ಇದಾವೆ. ಓಕೆ ಇದು ನೋಡಿ ಈ ಲೆಫ್ಟ್ ಬಟನ್ ಅಲ್ಲಿ ಇನ್ಕ್ಲೇಮ್. ಈ ಬಟನ್ ನಾನು ಪ್ರೆಸ್ ಮಾಡಿ ನಮ್ಮ ಮೇಲೆ ಇನ್ಕ್ಲೇಮ್. ಇದು ಹಂಗೆ ಮೇಲೆ ಕೆಳಗಡೆ ಹೋಗೋದು ಇನ್ಕ್ಲೇಮ್, ಕೆಳಗಡೆ ಮೇಲೆ ಪ್ಲಸ್ ಆರ್ ಮೈನಸ್. ಎಸ್ ಇನ್ಕ್ಲೇಮ್ ಇದು ಓಕೆ ಇನ್ಕ್ಲೇಮು. ಇದು ಸ್ಪೀಡು. ಹಾ ಸರ್ ಓಕೆ ನೀವೇನೋ ಗಾನ ಗೀನ ಕಡಿಮೆ ಮೈಕ್ ಇದನ್ನ ಹಾಕೊಳ್ಳಿ, ಹೇಳ್ತಾ ಹಂಗೆ ಇದು ಮಾಡಿ. ಓಕೆ ಸರ್ ಫಸ್ಟ್ ಕ್ಲಾಸ್ ಆಗಿದೆ. ಪ್ರೈಸ್ ಕೊಡ್ತಾ ಇದ್ದೀರಿ ಸರ್? ಸೊ ಪ್ರೈಸ್ ಎಲ್ಲ ಹೋಲ್ಸೇಲ್. ಇಲ್ಲಿ ನೋಡಿ ನಾನು ತೋರಿಸ್ತೀನಿ ಬನ್ನಿ. ಇದನ್ನ ಫಸ್ಟ್ ಇದನ್ನ ಆಫ್ ಮಾಡ್ಬಿಡೋಣ, ಆಮೇಲೆ ನನಗೆ ನೋಡೋಬಿಟ್ರೆ ಕಷ್ಟ ಆಗುತ್ತೆ. ಹಾಂ ಸರ್ ಇನ್ನು ಆಫ್ ಮಾಡಿದ್ದಾರೆ ಈಗ ಆಫ್ ಮಾಡಿದ್ದೀನಿ. ಹಾಂ ಸರ್ ಈಗ ನೋಡಿ 56,000 rupees ದಿಸ್ ದ ಪ್ರೈಸ್. ಹಾಂ ಸರ್ ನಾನು ಕೊಡ್ತಾ ಇರೋದು ನಿಮಗೆ ಬರೀ 21,000 ರೂಪಾಯಿ ಕೊಡ್ತಾ ಇದ್ದೀನಿ ನಾನು ಇದನ್ನ. ವಾವ್ ನೋಡ್ತಿರ್ಬೋದು, ಇದು ಸ್ಪೆಷಲ್ ರಂಜಾನ್ ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ ಈ ಒಂದು ವೆರೈಟಿ. ಆಫೀಸ್ ಟೇಬಲ್. ಹಾಂ ಸರ್ ಓಕೆ ಯಾವನ್ ಆಫೀಸ್ ಟೇಬಲ್ ಮೇಲೆ ಕೆಳಗಡೆ ಹೋಗೋದು ನೋಡಿದ್ರಾ? ಕರೆಂಟ್ ಸಿಸ್ಟಮ್ ನೋಡಿ. ಇಲ್ಲಿ ಬಿಡ್ರಿ ಸರ್, ನೋಡಿಲ್ಲ ಈಗ ನೋಡಿ. ವಾವ್ ನೋಡ್ತಿರ್ಬೋದು ಫ್ರೆಂಡ್ಸ್ ಯಾವ ರೀತಿ ಮೇಲಕ್ಕೆ ಹೋಗ್ತಾ ಇದೆ ಅಂತ ನೋಡಿ. ಫುಲ್ ನಿಮ್ಗೆ ಎಷ್ಟು ಬೇಕಾದ್ರೆ ನಿಂತ್ಕೊಂಡು ಕೆಲಸ ಮಾಡಿ, ಕೂತ್ಕೋಬೇಕಂದ್ರೆ ಕೂತ್ಕೊಂಡು ಕೆಲಸ ಮಾಡಿ. ನಿಮ್ಗೆ ಯಾವ ಅಡ್ಜಸ್ಟ್ಮೆಂಟ್ ಬೇಕು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಫುಲ್ ಮೇಲೆ ಹೋಗ್ತಾ ಇದೆ ನಿಮಗೆ ಕಂಪ್ಲೀಟ್. ಇದಕ್ಕೆ ನೀವು ಸ್ವಿಚ್ ಬೋರ್ಡ್ಗೆ ಕನೆಕ್ಟ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಆಗಿ ಇಲ್ಲಿ ನೀವು ಅವೈಲೇಬಲ್ ಇದೆ. ಫುಲ್ ಸೆಟ್ಟಿಂಗ್ ಮಾಡಿ ಮತ್ತೆ ಕೆಳಗಡೆ ಹೋಗುತ್ತೆ ಸರ್. ಮತ್ತೆ ಕೆಳಗಡೆ ಹೋಗುತ್ತೆ ನೋಡಿ. ಈಗ ಮೇಲೆ ಹೋಗಿತ್ತು ಮತ್ತೆ ಕೆಳಗಡೆ ಬರ್ತದೆ ನೋಡಿ. ಈಗ ಹೌದು ಸರ್ ಎಷ್ಟಕ್ಕೆ ಬೇಕಾ ಎಷ್ಟಕ್ಕೆ ಸ್ಟಾಪ್ ಮಾಡ್ಕೊಳ್ಳಿ, ಎಷ್ಟಕ್ಕೆ ಬೇಕಾ ಅಷ್ಟಕ್ಕೆ ಮಾಡ್ಕೊಳ್ಳಿ. 8,000 ಮೇಲಿದೆ. ಓಕೆ ನಾನು ಕೊಡೋದು ನಿಮಗೆ ಬರೀ 8,500 ರೂಪಾಯಿಗೆ. 8,500ಕ್ಕೆ ಅಚ್ಚಾ ನೀವು ತರಲಿಕ್ಕೆ ಆಗಲ್ಲ ಅದನ್ನೆಲ್ಲ ಸರ್. ಎಲೆಕ್ಟ್ರಿಸಿಟಿಯಲ್ಲಿ ಕನೆಕ್ಟ್ ಮಾಡಿ ಈಸಿಲಿ ನೀವು ಇದನ್ನ ಸೈಜ್ ದೊಡ್ಡ ಸಣ್ಣದಾಗಿ ಮಾಡಬಹುದು. ಈ ರೀತಿ ವೆರೈಟಿ ಇದೆ. ಬೇರೆದೆಲ್ಲ ಬೋಲ್ಟ್ ನೆಟ್ ಎಲ್ಲ ಬಿಚ್ಕೊಂಡು ಕೂತ್ಕೊಳ್ಳೋದಲ್ಲ ಏನಿಲ್ಲ. ಇದು ಹೌದು ಹೆಂಗಿದೆ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಇದರಲ್ಲಿ ಇನ್ನೊಂದು ಇದಕ್ಕಿಂತ ದೊಡ್ಡ ಸೈಜ್ ಒಂದು ಐತೆ. ಹಾ ಸರ್ ಓಕೆ ಎಸ್ ಓಕೆ ನೆಕ್ಸ್ಟ್ ಬನ್ನಿ. ಇದು ಅಂಬಲ್ದು ಶೂಸಸ್. ಹಾ ಸರ್ ಅಂಬಲ್ನು ಬ್ರ್ಯಾಂಡ್ ಐಟಮ್ ಆಗಿರುತ್ತೆ. ಬ್ರ್ಯಾಂಡ್ ಫುಲ್ ಬ್ರ್ಯಾಂಡ್ ಇರುತ್ತೆ. ಸ್ಪೋರ್ಟ್ಸ್ ಶೂಸ್ ತುಂಬಾನೇ ಬೆಸ್ಟ್ ಆಗಿದೆ, ಸಾಕಾಗಿದೆ. ಬ್ರ್ಯಾಂಡ್ ಐಟಮ್ ಬರೀ 750 ರೂಪಾಯಿ ಕೊಡ್ತೀನಿ ಓನ್ಲಿ. ಯಾವ್ದು ತಗೊಂಡ್ರು ಸರ್? ಯಾವ್ದು ತಗೊಂಡ್ರೆ 750 rupees. ಓಕೆ ನೋಡ್ತಿರ್ಬೋದು ಎಷ್ಟು ಬೆಸ್ಟ್ ವೆರೈಟೀಸ್ ಇದಾವೆ. ಇದರಲ್ಲೂ ತುಂಬಾ ಕಲರ್ ಆಪ್ಷನ್ಸ್ ಇದೆ, ಡಿಸೈನ್ ವೈಸ್ ತುಂಬಾ ವೆರೈಟೀಸ್ ಇದಾವೆ. ಲೇಡಿ ಶೂಸ್. ಹೌದು ವಾವ್ ಹೆಂಗಿದೆ.
ಹೌದು ತುಂಬಾ ಸೂಪರ್ ಆಗಿದೆ. ವಾಕಿಂಗ್ ಮಾಡಕ್ಕೆ, ಅವ್ರಿಗೆ ರೆಗ್ಯುಲರ್ ಯೂಸ್ಗೆ, ಹುಡುಗಿಯರೆಲ್ಲ ಆಫೀಸ್ಗೆ ಹೋಗೋದಕ್ಕೆ ಎಲ್ಲದಕ್ಕೆ ಆಗಲಿ, ಕಾಲೇಜ್ ಹೋಗೋದಕ್ಕೆ ಎಲ್ಲ 4000 rupees. ಹೌದು 399 4000 rupees ಇದೆ. ನೀವು ನಾನು ಬರೀ 750 ರೂಪಾಯಿ ಕೊಡ್ತಾ ಇದ್ದೀನಿ. ಓನ್ಲಿ 750 ಗೆ ಕೊಡ್ತೀವಿ. ನೀವು ಎಲ್ಲಾನ ಚೆಕ್ ಮಾಡಿ, ಆನ್ಲೈನ್ ಚೆಕ್ ಮಾಡಿ, ಶೋರೂಮ್ ಚೆಕ್ ಮಾಡಿ, ಎಲ್ಲಾನ ಚೆಕ್ ಮಾಡಿ, 750 ರೂಪಾಯಿ ತಗೊಂಬನ್ನಿ ನೋಡೋಣ. ನೀವು ಸಹ ಒಮ್ಮೆ ವಿಸಿಟ್ ಮಾಡಿ. ತುಂಬಾನೇ ದೊಡ್ಡ ಅಂತ ಗೋಡೌನ್ ಇದೆ, ಪರ್ಚೇಸಿಂಗ್ ಮಾಡ್ಬೋದು. ಅದೇ ರೀತಿ ಶೋರಿ ಬಿಂಬ್ಯಾಕ್ ಹಾಂ ಸರ್ 1200, 1300, 1400, 1500 ಲಾಸ್ಟ್. ಓಕೆ ಲಾಸ್ಟ್ 1500 ಬಿಲೋ ಐತೆ. ಕಾಫಿ ಟೇಬಲ್ ಎಲ್ಲ ಜಬರ್ದಸ್ತ್ ಐತೆ. ಒಮ್ಮೆ ವಿಸಿಟ್ ಮಾಡಿ ತಗೊಂಡೋಗಿ. ಅದು ಬಂದ್ಬಿಟ್ಟು ನಿಮ್ಮ ಅದಕ್ಕೆ ನಿಮ್ಮ ಬಾತ್ರೂಮ್ಗಳಲ್ಲಿ ಫಿಟ್ ಮಾಡ್ಕೊಂತಾರಲ್ಲ ಆ ಥರ ಐಟಮ್ಸ್. ಓಕೆ ಎಲ್ಲ ಯುನೀಕ್ ಐಟಮ್ಸ್ನೇ ಇಟ್ಟಿದ್ದಾರೆ ಒಂದಕ್ಕಿಂತ. ನೀವು ಒಮ್ಮೆ ಬಂದು ಎಲ್ಲ ನೋಡಿ ಚೆಕ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಯಾರೇ ಕಾಲ್ ಮಾಡಿ. ಸುಮಾರು ಐಟಮ್ ಇದೆ, ತೋರ್ಸಕ್ಕಾಗಲ್ಲ. ಸ್ವಲ್ಪ ಜನ ಹೇಳ್ತಾರೆ ಸರ್ ನೀವು ಕಾಲ್ ರಿಸೀವ್ ಮಾಡಲ್ಲ ಜಲ್ದಿ ಅಂತ. ಸರ್ ಇನ್ನೊಂದೇಂದ್ರೆ ನೀವು ಕಾಲ್ ರಿಸೀವ್ ಮಾಡಿಲ್ಲ ಅಂದ್ರೇನು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಹಾಕಿ ನಿಮ್ಗೆ ಆಟೋಮೆಟಿಕ್ ಲೊಕೇಶನ್ ಬಂದ್ಬಿಡುತ್ತೆ. ಓಕೆ ನಿಮಗೆ ನೀವು ಅದೇನು ಇದರಲ್ಲಿ ಇವಾಗ ಮುರುಗನ್ ಎಂಟರ್ಪ್ರೈಸಸ್, ಆ ಮುರುಗನ್ ಎಂಟರ್ಪ್ರೈಸಸ್ ನ ಕ್ಲಿಕ್ ಮಾಡಿ ಬಂದ್ಬಿಡುತ್ತೆ. ಆಮೇಲೆ ಇನ್ನೊಂದು ಈಸಿ ಮೆಥಡ್ ಹೇಳ್ಕೊಡ್ತೀನಿ ನೋಡಿ. ನೀವು ಇವ್ರಿಗೆ ಕಾಲ್ ಮಾಡೋದೇ ನೆಸೆಸಿಟಿನೇ ಬೇಕಾಗಿಲ್ಲ. ಇವಾಗ ಮುರುಗನ್ ಎಂಟರ್ಪ್ರೈಸಸ್ JP ನಗರ್ ಅಂತ ಹೊಡೆದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಲೊಕೇಶನ್ ಅದೆಲ್ಲ ಬಂದ್ಬಿಡುತ್ತೆ. ನನ್ನ ಅಂಗಡಿ ಫೋಟೋ ಸಮೇತ ನಿಮ್ಗೆ ಬಂದ್ಬಿಡುತ್ತೆ. ಡಿಸ್ಕ್ರಿಪ್ಷನ್ ಸಹಿತ ಗೂಗಲ್ ಅಲ್ಲಿ ಲಿಂಕ್ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಮ್ಯಾಪ್ ಲಿಂಕ್ ಇದೆ. ನೀವು ವಿಸಿಟ್ ಮಾಡಿ. ಮಂಡೇ ಮಾತ್ರ ಹಾಲಿಡೇ ಇರುತ್ತೆ. ಮಂಡೇ ಹಾಲಿಡೇ ಇರುತ್ತೆ, ಮಿಕ್ಕಿ ದಿವಸ ಎಲ್ಲಾನು ಇರುತ್ತೆ, ಸಂಡೇನೂ ಇರುತ್ತೆ. ಬನ್ನಿ ಆರಾಮಾಗಿ ಪರ್ಚೇಸ್ ಮಾಡಿ. ಓಕೆ ಮಂಡೇ ಹಾಲಿಡೇ ಪೇಷನ್ಸ್ ಆಗಿ ಬನ್ನಿ, ನಿಧಾನ ನೋಡ್ಕೊಂಡು ತಗೊಂಡೋಗಿ. ಓಕೆ ಬಂದವ್ರು ಯಾರು ತಗೊಂಡಿರೋ ಹೋಗಕ್ಕೆ ಸಾಧ್ಯ ಇಲ್ಲ ಸರ್, ಅಷ್ಟು ಮಾತ್ರ ಹೇಳ್ಬೋದು. ಎಸ್ ಸರ್, ನಿಮಗೂ ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ಲ ವೆರೈಟಿ ತೋರಿಸಿದ್ದಕ್ಕೆ.